नम पंद आगम तम हाटल स्पेशल वेलकम तम सहकार ना कौंडिकेव तमेल प्रोत्साह सहकार तमेंगे आत्मीयंत अभिनंद कृतज्ञ समर्पस्ता हेगड़े नगर चालेंजर्स ट्रोफिया सेमीफाइनल पंद्य आरंभव का आरामिक आटगार शशि अनी अंक बढ़ता इत मोदल ओवर एसगारिके भाग रहीम परिचय प्रयत्न नड़ीता है ओवर पवर् प्ले एर क्वार्टर फाइनल हम बहला उत्तम रीति आटवी जयव कईनल एंट्री आगे बहुत उत्तम रीति होराटवता है टूर्नमेंट मोदल फाइनल एंट्री पड़ता है ऐक्य बहुत उत्तम रीतिया आटवी फाइनल एंट्री कंडिता एरने हम फाइनल एंट्री कदाट के अंकण सिद्धन का मध्यान मट मट सूट बस नदे कूड़ा लघु उपहार बढ़िया सेमीफाइनल पंद कूट बहुत यशस्वी आरंभव का टूर्नमेंट प्रमुख निवार नम जे डी एस कार्याध्यक्षर श्रीयुत एन वेणुगोपाल सार पंद टॉस कार्यक्रम टीसीसी चालेंजर्स ट्रोफिया सेमीफाइनल पंद टॉस कार्यक्रम नडसिक अतिथि गण अभिनता सिक्स ओवर मैच एर ओवर पवर् प्ले मोदल चेंडो स्वीप प्रयत्न अनी मिड विकेट भाग पूरे पूरे दाशु क्षेत्र रक्षण नोट अंकिंश पटिया सेरता है बहुत उत्तम रीति पंद सावन दिन गाड़िया वातावरण गमन स्ट्रेट लांग आफ विभाग दांडिगर सिक्सर दाखल बहुश पंद्यव रीतव अनी शशि दाखल नोड़े स्वचेट प्रयत्न वाइड बॉल सूचना अक्रम एसेत ओट हेच्चुरी आगता है तन मत एर व्यवस्थित दिन नड़ीता पंद ने प्रसार इवतने दिन विश्वद्यंत नहीं संस्थे वाइज स्पोर्ट्स बार चेंडो मत वाइड बॉल सूचने बरता है मत अक्रम एसेत ओट हेच्चुरी आगता है उचित ओट सेर्पड़ आगता है तर मत मूर के तलता है थ्री रास् प्रक्रिय जसिक तलेक्टेड बॉल फास्ट अल निर्णायक तीर्मान अंतिम अगे संघटक दय गम सर निर्णायक तीर्मान अंतिम आटगार गमन सर प्लीज दिन नमेंगे बहुत उत्तम रीतिया सहकारी टूर्नमेंट यशस्वी के कारणीकृत आगता है अंतिम एर पंदाट बाकी सहकारी ना कौलता है टूर्नमेंट के सहक मुख्य अतिथि वेदिक पंदाट वीक्षण रहीम मतगारिकली चेंडो गाड़ियाल दास क्षेत्र रक्षण मुखातर मत ईदे तल्ता है फाइव रन विदाउट लॉस मत ईद प्रगति मोदल पवर् प्ले ओवर नियमावली जारी मिड ऑफ मिड ऑफ कवर्स पॉइंट कवर्स गुट रक्षक फर्स्ट स्लिप का मूव गज भाग एक्सर्स डीप मिड विकेट पूर्णांत बिंदी चेंडो स्विचिट प्रयत्न बैस मुख्य ओट हेच्चुरी आगता है सेर्पड़ अंकिंश पटिया सेरता है तन मत आर के तलता है इवतना दिन दिन पंद ने प्रसार जिले राज्य देश वदेश प्रसार बहुत मंदिर ने प्रसार वीक्षण नम टीसीसी चालेंजर्स ट्रोफिया वत अभिनंदने कृतज्ञता समर्पस्ता
ಜೊತೆಗೆ ಮೂರು ದಿನಗಳ ಕಾಲ ಅತ್ಯಂತ ಶಾಂತಿಯುತವಾಗಿ ನಮ್ಮ ಹೆಗಡೆ ನಗರ ಪರಿಸರದ ಹೃದಯ ಶ್ರೀಮಂತಿಕೆಯ ಕ್ರೀಡಾ ಅಭಿಮಾನಿಗಳು ಕ್ರೀಡಾಪಟುಗಳು ಎಲ್ಲರೂ ಕೂಡ ಪಂದ್ಯಾಟದ ವೀಕ್ಷಣೆಯನ್ನು ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಬಹಳಷ್ಟು ಮಂದಿ ಹಿರಿಯ ಆಟಗಾರಿದ್ದಾರೆ, ಯುವ ಆಟಗಾರಿದ್ದಾರೆ, ಪುಟಾಣಿ ಮಕ್ಕಳಿದ್ದಾರೆ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಯಶಸ್ವಿಯಾಗಿ ಪಂದ್ಯಾಟಕ್ಕೆ ಸಹಕರಿಸಿದ್ದಾ ಇದ್ದಾರೆ. ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಈ ಹಂತದಲ್ಲಿ ಸಮರ್ಪಿಸ್ತಾ ಇದ್ದಾವೆ. ರಹೀಮ್ ಎಸ್ಗಾರಿಕೆ ಭಾಗದಲ್ಲಿ ಅನೇತ್ ಅದೃಷ್ಟವನ್ನ ಪಡ್ಕೊಳ್ತಾ ಇದ್ದಾರೆ. ಕೌಟ್ ಬಿಹ್ಯಾಂಡ್ ಅವಕಾಶವನ್ನ ಕೈ ಚೆಲ್ಲಿದ್ರು. ಸ್ವಲ್ಪ ಮಟ್ಟಿಗೆ ಗೂಟರಕ್ಷಕರು ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಎದುರಾಳಿಗಳು ಒಂದು ಓಟದ ಪೂರೈಕೆಯನ್ನು ಮಾಡಿದ್ರು. ಇದರ ಮೊತ್ತ 7 ರನ್ಸ್. ಪ್ರಗತಿಯ ಮೊದಲ ಓವರ್ ಬಹಳಷ್ಟು ಅನುಭವಿ ಎಸ್ಗಾರರು ರಹೀಮ್ ಎಸ್ಗಾರಿಕೆ ಭಾಗದಲ್ಲಿದ್ದಾರೆ. ಮೊದಲ ಪವರ್ ಪ್ಲೇ ಓವರ್ ನಲ್ಲಿ ಬಹಳಷ್ಟು ಉತ್ತಮ ರೀತಿಯ ಒಂದು ನಂಬುಗೆ ಎಸ್ಗಾರಿಕೆಯನ್ನು ಮಾಡಬಲ್ಲಂತ ಎಸ್ ಅತ್ತಗಾರರು. ಈ ಬಾರಿ ಎಸ್ತಂದ ಚೆಂಡು ಮತ್ತೆ ಗೂಟರಕ್ಷಕರ ವೈಫಲ್ಯತೆ ಆಗ್ತಾ ಇದೆ. ಬೈಸ್ ಮುಖೇನ ಓಟಗಳ ಹೆಚ್ಚುವರಿ ಆಗ್ತಾ ಇದೆ. ತನ್ನ ಮೊತ್ತ 8. ಪ್ರಗತಿಯ ಮೊದಲ ಓವರ್ 8ಕ್ಕೆ ತಲುಪ್ತಾ ಇದೆ. ಓವರ್ ಕೂಡ ಮುಕ್ತಾಯವನ್ನು ಕಾಣ್ತಾ ಇದೆ. ಮೊದಲ ಓವರ್ನ ಮುಕ್ತಾಯ, ಸಾರಿ ಲಾಸ್ಟ್ ಬಾಲ್. ಅಂತಿಮ ಎಸೆತ ಬಾಕಿ ಇದೆ. ತಂಡದ ಒಟ್ಟುಮೊತ್ತ 8, ಕೊನೆಯ ಸತ ಬಾಕಿ ಇದೆ. ಈ ಬಾರಿ ಎಸ್ತಂದ ಚೆಂಡು ಸ್ವೀಪ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಓಟಗಳಿಗೆ ಅವಕಾಶವನ್ನು ನೀಡ್ತಾ ಇಲ್ಲ. ರಹೀಮ್ ಎಸ್ಗಾರಿಕೆ ಮುಕ್ತಾಯವನ್ನು ಕಾಣ್ತಾ ಇದೆ. ಮುಕ್ತಾಯ ಕಂಡ ಓವರ್ಗಳ ಸಂಖ್ಯೆ 1. ಮೊದಲ ಓವರ್ ಮುಕ್ತಾಯವಾಗ್ತಾ ಇದೆ. 8 ಓಟಗಳು ಅಂಕಿಅಂಶ ಪಟ್ಟಿಯಲ್ಲಿ ಕಾಣ್ತಾ ಇದೆ. ಯಾವುದೇ ಹೆದ್ದಾರಿಗಳನ್ನು ಕಳ್ಕೊಳ್ತಾ ಇಲ್ಲ. ಟಿಸಿಸಿ ಚಾಲೆಂಜರ್ಸ್ ಟ್ರೋಫಿಯ 2ನೇ ಸೆಮಿಫೈನಲ್, ಮೊದಲ ಸೆಮಿಫೈನಲ್ ಎಂಟ್ರಿಯಲ್ಲಿ ಫೈನಲ್ ಎಂಟ್ರಿಯನ್ನ ಕಂಡಿರ್ತಕ್ಕಂಥ ತಂಡ ಐಕ್ಯ ಇವಾಗ 2ನೇ ಹಂತದಲ್ಲಿ ಸೆಮಿಫೈನಲ್ ಪಂದ್ಯಾಟ ನಡೀತಾ ಇದೆ. 2ನೇ ಸೆಮಿಫೈನಲ್ ಪಂದ್ಯಾಟ ನಡೀತಾ ಇದೆ. 2ನೇ ಹಂತದಲ್ಲಿ ಫೈನಲ್ ಎಂಟ್ರಿಗಾಗಿ ಹೋರಾಟ ಜಾರಿ ಆಗ್ತಾ ಇದೆ. ಬ್ರೈಟ್ ಸ್ಟಾರ್ಗಳ ವಿರುದ್ಧವಾಗಿ ಡಿಡಿ ಪಂದ್ಯಾಟವನ್ನು ಆಡ್ತಾ ಇದೆ. ಡೈನಾಮಿಕ್ ಡ್ಯಾಶಸ್ ಹೊಸ ಬೌಲರ್ ಫರಾಜ್ ಎಸ್ಗಾರಿಕೆ ಭಾಗದಲ್ಲಿದ್ದಾರೆ. ಅಲ್ಲಿ ಶೀಘ್ರಗತಿಯಲ್ಲಿ ಪಂದ್ಯಾಟವನ್ನು ಆರಂಭಿಸಿಕೊಳ್ಳಿಸ್ತಾರೆ. ದಯವಿಟ್ಟು ಇವತ್ತಿನ ದಿನ ತಾವು 1 ಲಕ್ಷ ರೂಪಾಯಿ ಒಂದು ಪಂದ್ಯಾಟವನ್ನು ಆಡ್ತಾ ಇದ್ರೆ ಪ್ರಾಮುಖ್ಯತೆಯ ಕಾರ್ಯಕರ್ತರು ನಮ್ಮ ಮುಖ್ಯ ವೇದಿಕೆಯಲ್ಲಿ ಪಂದ್ಯಾಟದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಈ ಟೂರ್ನಮೆಂಟ್ ಗೆ ಬಹಳಷ್ಟು ಉತ್ತಮ ರೀತಿಯಾಗಿ ನಮ್ಮ ಸಹಕರಿಸಿಕೊಟ್ಟಿರ್ತಕ್ಕಂಥ ಅತಿಥಿ ಗಣ್ಯರೆಲ್ಲರೂ ಕೂಡ ಪಂದ್ಯಾಟದ ವೀಕ್ಷಣೆಯಲ್ಲಿದ್ದಾರೆ. ನಮ್ಮ ಕರೆಗೆ ಹೂಗಟ್ಟುಕೊಂಡು ಸಾಕಷ್ಟು ಒತ್ತಡದಲ್ಲಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಬಿಡುವನ್ನು ಮಾಡಿಕೊಂಡು ಈ ಪಂದ್ಯಾಟದ ವೀಕ್ಷಣೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಕೂಡ ಮತ್ತೊಮ್ಮೆ ಮಗದಮ್ಮನ ಸಂಸ್ಥೆ ಟಿಸಿಸಿ ಸಂಘಟನೆಗಳ ಮುಖಾಂತರವಾಗಿ ಆತ್ಮವಾಗಿರ್ತಕ್ಕಂಥ ಆಧಾರದ ವಿನಯಸ್ಪರ್ಶ ಮನದಾಳದ ಸ್ವಾಗತ ಸುಸ್ವಾಗತ. ನಿರ್ಣಾಯಕರ ಗಮನಕ್ಕೆ ಪಂದ್ಯವನ್ನು ಆರಂಭಿಸಿಕೊಳ್ಳಿ, ಆರಂಭಿಸಿ ಅನ್ನೋದಾಗಿ ಕೇಳಿಕೊಳ್ತೇವೆ. ಮೊದಲ ಓವರ್ ಮುಕ್ತಾಯ. ತನ್ನ ಮೊತ್ತ 8, 8 ರನ್ಸ್ ವಿದೌಟ್ ಲಾಸ್. ಬ್ರೈಟ್ ಸ್ಟಾರ್ ಫರಾಜ್ ಎಸ್ಗಾರಿಕೆ ಭಾಗದಲ್ಲಿ ಬಹಳಷ್ಟು ಉತ್ತಮದಿಂದ ಸಹಿತ ಸ್ಟೆಪ್ ಔಟ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಓಟ್ಗಳ ಅವಕಾಶಗಳು ಬರ್ತಾ ಇಲ್ಲ. ಡಾಟ್ ಆಟ್ ಡೆಲಿವರಿ ಅಂಕಿಅಂಶ ಪಟ್ಟಿಯನ್ನು ಕಾಣ್ತಾ ಇದೆ. ಸೆಮಿಫೈನಲ್ ಹಂತದಲ್ಲಿ ಇದೆ ಬ್ರೈಟ್ ಸ್ಟಾರ್ ತಂಡ. ಅನಿತ್ರ ಅಮೋಘವಾಗಿರ್ತಕ್ಕಂಥ 3 ಸಿಕ್ಸರ್ಗಳು ತಂಡಕ್ಕೆ ಫೈನಲ್ ಎಂಟ್ರಿವರೆಗೆ ಸೆಮಿಫೈನಲ್ ಎಂಟ್ರಿಯನ್ನ ಮಾಡಿಕೊಡ್ತು. ಇವಾಗ ಫೈನಲ್ ಎಂಟ್ರಿಗೆ ಅದು ಯಾವ ರೀತಿಯ ಆಟವನ್ನು ಆಡ್ತಾರೆ ನೋಡಬೇಕಾಗಿದೆ. ಬ್ರೈಟ್ ಸ್ಟಾರ್ ಡೈನಾಮಿಕ್ ಡ್ಯಾಶಸ್ಗಳ ವಿರುದ್ಧವಾಗಿ ಆಟವನ್ನು ಆಡ್ತಾ ಇದ್ದಾರೆ. ಈ ಬಾರಿ ಎಸ್ತಂದ ಚೆಂಡು ಮಿಡ ಅನುಭವದಲ್ಲಿ ಸಾಕ್ತಾ ಇದೆ. ಒಂದೋಟದ ಪೂರಕೆಯನ್ನು ಮಾಡಿದ್ರು. ಓಟ್ಗಳ ಹೆಚ್ಚುವರಿ ಆಗ್ತಾ ಇದೆ. ತನ್ನ ಮೊತ್ತ 9, 9 ರನ್ಸ್. ಈ ಟೂರ್ನಮೆಂಟ್
जयसुव टीसी चालेंजर्स आटगार बहुत शूत टीसी चालेंजर्स ट्रोफी गौरव ट्रोफी गौरव जो लक्ष रूपये नगद कूड़ा गौरव रनर्स प्रशस्ति आकर्षक टीसी चालेंजर्स ट्रोफी जो सवि रूपये नगद पुरस्कार नगद गौरव उत्तम आटगार सरणी श्रेष्ठ प्रशस्ति बंगार उंगुरव गौरव इवती दिन टीसी चालेंजर्स ट्रोफी श्रीमंत सकता है बहुश मूर् दिन क्रिकेट फेस्टिवल को हंसता है सेमी फाइनल मुक्त बढ़िया फाइनल पंद्रह बढ़िया वेदिके मेले ट्रोफी प्रेसेंटेशन अतिथि गण्य सम्मुख समारोह समारंभ कार्यक्रम मुक्त बढ़िया दाखल दिन पंद्रह समाप्तिया कंकोल्ता वाइड बॉल सूचना क्रम सेट आउटसाइड ऑफ स्टंप ओटरी आगता है तन मत हे तल्ता है टेन रन मत सेर्पड़ आगता है मिड विकेट विभाग अनीत पूरे क्या पड़को प्रयत्न मिड विकेट विभाग क्षेत्र रक्षक अंतिम हंत एडविके आगता है हेचुरी आगता है तन मत हम रन यारीगादरू इल्ली नडुवे नो बॉल फ्री हिट सूचने बर्ता इदे फ्री हिट अवकाश फ्री हिट अवकाश फराज एस गारिके फ्री हिट चेंडु ओट अवकाश बर्ता इल्ल शशि वैफल्यत दाखलिस्ता इद्दारे डॉट बॉल सेर्पडे आगता इदे यारीगादरू इल्ली द्विचक्र वाहन की दोरकिद्रे दयविट्टु नम्म माइक बॉट बळि तंदु कोडि अंत केळिकोळ्ता इद्दावा टूर्नमेंट के बहुत शूत मृत्य ध्वनिवर्धक नम सौंडर द्विचक्र वाहन बैक की कड़े दयु यारी तोड़ी ना केकोलता सुंदर चंडो बहुत शूत मृत स्विचल डीप टूर्नमेंट पूरे प्रयत्न आगता है ओट यशस्विया पूरा अनीत मत शशि पंद हिड़व पड़को होने बरता है तनम हदवटी रन अमित अनीत नाक मुझे ओटव दाखल आटव आड़ता शशि एंट सेत एंट ओटव दाखल आटव आड़ता यदा रीतिया सिक्स रिपउंडर इवे काखला पड़कोता लास्ट बॉल कोने सत बाकी उड़ता है एरने ओवर फराज अंतिम चंडे कोने सत यह बार अस्त चेंडो सुंदर स्वेच्छ कल रखे क्रम बउंड्री नाकोट सर्पण आगे बउंड्री मुखातर इपत् तल्ता है टूर्नमेंट नईदने बउंड्री दाखला पड़कोता है मुक्त कवर संख्य एर तन मत इपत् ये हद्दारी कड़ेक बहुत सतम आटव आड़ता ब्राइट स्टार्स आटगार
ಒಂದೆಡೆ ಟೂರ್ನಮೆಂಟ್ ಗೆ ನಮಗೆ ಬಹಳಷ್ಟು ಉತ್ತಮ ರೀತಿಯಾಗಿ ಸಹಕಾರವನ್ನು ನೀಡಿಕೊಟ್ಟಿರ್ತಕ್ಕಂಥ ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನ ಪ್ರಧಾನ ಕಾರ್ಯದರ್ಶಿಯರು ನಮ್ಮ ಮುಖ್ಯ ವೇದಿಕೆಯಲ್ಲಿ ಪಂದ್ಯಾಟದ ವೀಕ್ಷಣೆ ಮಾಡಿಕೊಡ್ತಾ ಇದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಕ್ರೀಡಾಕೂಟಗಳಿಗೆ ಬಹಳಷ್ಟು ಉತ್ತಮ ರೀತಿಯ ಸಹಕಾರವನ್ನು ನೀಡಿ ಸಮಾಜ ಸೇವಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಶ್ರೀಯುತ ಎನ್ ವೇಣುಗೋಪಾಲ್ ಸರ್ ಅವರು ಪಂದ್ಯಾಟದ ವೀಕ್ಷಣೆ ನೀಡಿದ್ದಾರೆ. ಇನ್ನು ಕೂಡ ಜೊತೆಗೆ ಬಹಳಷ್ಟು ಮಂದಿ ಅತಿಥಿ ಗಣ್ಯರು ಎಲ್ಲರೂ ಕೂಡ ಪಂದ್ಯಾಟದ ವೀಕ್ಷಣೆ ನೀಡಿದ್ದಾರೆ. ಎಲ್ಲರೂ ಕೂಡ ಸಂಘಟಕರ ಮುಖಾಂತರವಾಗಿ ಅಭಿನಂದನೆಯನ್ನು ಸಮರ್ಪಿಸ್ತೇವೆ, ಕೃತಜ್ಞತೆಗಳನ್ನು ಸಮರ್ಪಿಸ್ತೇವೆ, ಸ್ವಾಗತವನ್ನ ಬಯಸ್ತಾ ಇದ್ದೇವೆ. 21 ಅಫ್ರೋಸಸ್ ಆರ್ಕೆ ಭಾಗದಲ್ಲಿ ಕ್ಷೇತ್ರ ರಕ್ಷಣೆಯನ್ನು ಸಂಘಟಿಸ್ತಾ ಇದ್ದಾರೆ. ಶಾರ್ಟ್ ಥರ್ಡ್ ಮ್ಯಾನ್ ಕಾಣ್ತಾ ಇದೆ, ಪಾಯಿಂಟ್ ಕಾಣ್ತಾ ಇದೆ, ಅಕ್ಷರ ಕವರ್ಸ್ ಕಾಣ್ತಾ ಇದೆ, ಡೀಪ್ ಕವರ್ ಪಾಯಿಂಟ್ ಕಾಣ್ತಾ ಇದೆ, ಡೀಪ್ ಕವರ್ಸ್ ಕಾಣ್ತಾ ಇದೆ, ಲಾಂಗ್ ಆಫ್ ಕಾಣ್ತಾ ಇದೆ, ಜೊತೆಗೆ ಶಾರ್ಟ್ ಸ್ಕ್ವೇರ್ ಲೈಕ್ ಕಾಣ್ತಾ ಇದೆ, ಗುಡ್ ರಕ್ಷಕರನ್ನು ಕಾಣ್ತಾ ಇದ್ದಾವೆ, ಹಾಗೆ ಡೀಪ್ ಮಿಡ್ ವೈಕೈಟ್ ಅಂಡ್ ಲಾಂಗ್ ಆನ್ ಈ ರೀತಿ ಒಂದು ಕ್ಷೇತ್ರ ರಕ್ಷಣೆ ಬಳಸ್ತಾ ಇದ್ದಾರೆ. ಅಫ್ರೋಸ್ ಈ ಬಾರಿ ಎಸ್ತಂತ ಚೆಂಡು ಬಹಳ ಸುತ್ತಮುತ್ತ ನೋಡುತ್ತಾ ಮಿಡ್ ವಿಕೆಟ್ ಭಾಗದಲ್ಲಿ ಸಾಕ್ತಾ ಇದೆ. ಕೇವಲ ನೋಟುಗಳ ಸೇರ್ಪಡೆ ಆಗ್ತಾ ಇದೆ, ಎರಡನೇ ನೋಟುಗಳ ಪ್ರಯತ್ನಗಳಷ್ಟೇ ಮಾಡ್ತಾ ಇದ್ದಾರೆ. ಬಹಳ ಸುತ್ತಮುತ್ತ ಒಂದು ಕ್ಷೇತ್ರ ರಕ್ಷಣೆ ಆಗ್ತಾ ಇದೆ. ಒಂದು ನೋಟುಗಳ ಸೇರ್ಪಡೆ ಮುಖಾಂತರವಾಗಿ 22 ತಲುಪ್ತಾ ಇದೆ. 22 ರನ್ಸ್ ವಿದೌಟ್ ಲಾಸ್ ಬ್ರೈಟ್ ಸ್ಟಾರ್ ಮತ್ತೆ ಫ್ರೋಸ್ ಈ ಬಾರಿ ಅಸ್ತಂತ ಚೆಂಡು ಮತ್ತೆ ಗುಡ್ ರಷ್ಕರ ವಿಫಲತೆ ಆಗ್ತಾ ಇದೆ. ಓಟಗಳ ಹೆಚ್ಚುವರಿ ಒಂದು ಓಟಗಳ ಹೆಚ್ಚುವರಿ ಮುಖಾಂತರವಾಗಿ 23 ತಲುಪ್ತಾ ಇದೆ. 23 ರನ್ಸ್. ರಾಜ್ಯದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು ಇವತ್ತಿನ ದಿನ ಈ ರೀತಿಯಾಗಿರ್ತಕ್ಕಂಥ ಲೈಟ್ ಟೆನಿಸ್ ಬಾಲ್ ಮಾದರಿ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸ್ತಾ ಇದ್ರೆ ಬಹುಶಃ ನಮ್ಮ ಹೆಗಡೆ ನಗರ ಪರಿಸರದಲ್ಲಿ 1,00,000 ರೂಪಾಯಿ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ನಮ್ಮ TCC ಚಾಲೆಂಜರ್ಸ್ ನಡೆಸಿಕೊಡ್ತಾ ಇದ್ದಾರೆ. TCC ಚಾಲೆಂಜರ್ಸ್ ಟ್ರೋಫಿ ಅನ್ನುವಂಥ ರೂಪದಲ್ಲಿ ಸತತ 3 ದಿನಗಳ ಕಾಲ ಹಗಲಿನ ದಾಖಲೆಯ ವ್ಯವಸ್ಥಿತ ಕ್ರಿಕೆಟ್ ಪಂದ್ಯಾಕೂಟ ನೇರ ಪ್ರಸಾರದೊಂದಿಗೆ. ಈ ಬಾರಿ ಸದ ಚೆಂಡು ಮತ್ತೆ ಓಟಗಳು ಸೇರ್ಪಡೆಯಾಗ್ತಾ ಇದೆ. ಒಂದು ಓಟಗಳ ಸೇರ್ಪಡೆ ತಣಮುತ್ತ 24. ಈ ಬಾರಿ ಎಸ್ತಂತ ಚೆಂಡು ಅಫ್ರೋಸ್ ಬಹಳಷ್ಟು ಉತ್ತಮದಿಂದ ಆರ್ಕೆಯನ್ನು ಮಾಡಿದ್ರು. ಓಟುಗಳ ಅವಕಾಶವನ್ನು ನೀಡ್ತಾ ಇಲ್ಲ. ಅನಿತ್ ಸಾಯ್ಕರ್ ವಿಭಾಗದಲ್ಲಿ ಯಾವುದೇ ಹಂತದಲ್ಲೂ ಕೂಡ ಯಾವುದೇ ಸಮಯದಲ್ಲೂ ಕೂಡ ಸಿಡಿಲ ಬರದ ಬ್ಯಾಟಿಂಗ್ ದಾಂಡಗಾರಿಕೆಯನ್ನು ಮಾಡಬಲ್ಲಂತ ಸಾಮರ್ಥ್ಯದ ಆಟಗಾರ ಅನಿತ್ ಸಾಯ್ಕರ್ ವಿಭಾಗದಲ್ಲಿ ಇತ್ತ ಅಫ್ರೋಸ್ ಬಹಳಷ್ಟು ಅನುಭವಿ ಎಸ್ಗಾರರು. ಈ ಬಾರಿ ಎಸ್ತಂತ ಚೆಂಡು ತನ್ನ ಮೂಲಕ ಕ್ಯಾಚ್ನಲ್ಲಿ ಸುಲಭದ ಕ್ಯಾಚ್ ಕೈ ಚೆಲ್ತಾ ಇದ್ದಾರೆ. ಎರಡನೇ ಜೀವನ ಲಭಿಸ್ತಾ ಇದೆ ಅನಿತ್ ಅವರಿಗೆ. ಬಹುಶಃ ಈ ರೀತಿ ಒಂದು ಸುಲಭದ ಕ್ಯಾಚ್ ಕೈ ಚೆಲ್ಲಿದ್ರೆ ಅಂತಿಮ ಹಂತದಲ್ಲಿ ಮ್ಯಾಚ್ ಅನ್ನ ಕೈ ಚೆಲ್ಲಬೇಕಾಗ್ತದೆ. ಬಹುಶಃ ಸೆಮಿಫೈನಲ್ ಪಂದ್ಯಾಟ ಗಮನದಲ್ಲಿ ಇಟ್ಟುಕೊಂಡು ಆಡಿ ಅನಿತ್ ಅವರಿಗೆ ಎರಡನೇ ಜೀವನ ಲಭಿಸ್ತಾ ಇದೆ. ಎಸ್, ಬಹಳಷ್ಟು ಉತ್ತಮ ರೀತಿಯೊಂದು ಹೊಡೆತವನ್ನು ದಾಖಲಿಸಿದ್ರು. ಕೇವಲ ಒಂದೋಟಗಳಿಗೆ ಮಾತ್ರ ಅವಕಾಶಗಳು ಬರ್ತಾ ಇದೆ. ತನ್ನ ಮೊತ್ತ 25 ಕಾಲು ಶತಕದ ಪೂರ್ವಕ್ಕೆ ಆಗ್ತಾ ಇದೆ. 25 ತಂಡದ ಒಟ್ಟು ಮೊತ್ತ. ಒಂದ ಹಂತದಲ್ಲಿ ವ್ಯವಸ್ಥಿತ ಪಂದ್ಯಾಟ ಸಾಗ್ತಾ ಇದ್ರೆ ಬೆಳಗ್ಗಿನಿಂದಲೂ ಕೂಡ ಈ ಒಂದು ಭಾಗದಲ್ಲಿ ಹೃದಯ ಶ್ರೀಮಂತಿಕೆ ನಮ್ಮೂರ ಕ್ರೀಡಾ ಅಭಿಮಾನಿಗಳೆಲ್ಲರೂ ಕೂಡ ಪಂದ್ಯಾಟದ ವೀಕ್ಷಣೆಯನ್ನು ಶಾಂತ ರೀತಿಯಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಾವು ಅಭಿನಂದನೆಯನ್ನು ಸಮರ್ಪಿಸ್ತಾ ಇದ್ದೇವೆ. ತಮ್ಮೆಲ್ಲರ ಒಂದು ಸಹಕಾರದಿಂದ, ಪ್ರೋತ್ಸಾಹದಿಂದ, ಬೆಂಬಲದಿಂದ ನಮ್ಮ 3 ದಿನಗಳ ಒಂದು ಕ್ರೀಡಾ ಹಬ್ಬ ಯಶಸ್ವಿಯಾಗಿ ಸಾಗ್ತಾ ಇದೆ. ಅಂತಿಮ ಚೆಂಡು 22 ಸೇರ್ಪಡೆ ಓವರ್ ಮುಕ್ತಾಯವಾಗ್ತಾ ಇದೆ.
अंतिम हद बाकी उड़ीता है स्तोत्रव दाखल विचार सर दय पंद आरंभ अल पंद आरंभ दय अल शीघ्र पंदव आरंभ सेमीफाइनल पंदाट बहुत शूतम टॉस प्रक्रिया जयसीमिक फास्ट निर्णय मेरे एसतगारिके बौलर अभी दस्तगारिके भागदल्लिद्दारे मोदल चेंडु वाइड बॉल सूचने बरता है अक्रम एसेत ओंदोटगळ सेर्पडुत्तारे मोत्त 27 27 याद विकेट्स कळ्कोळ्ता इल्ल ब्राइट स्टार बहुत उत्तम रीति ओपनर्स तंडद मोत्तवन्न हेच्चिसिकोंडु बरता इद्दारे बहुत उत्तम रीति भद्रतेय अडिपवन्न धरिसिकोळ्ता इद्दारे मत अभेद स्टेप औट प्रयत्न ओट गलकाश बहुत शुद्ध मत जानवर शशि बिस्स दल सूचन को स्टेप औट प्रयत्न हन मुदे हन ओटव दाखल आटव आड़ता पूर्णांतर बिंदी चेंडो तक थर्मन भागदे पूरे यशस्वी पूरे मुखातर मत इतने नाकने ओवर चालतियल बहुश अंकन मूव आर रस्ते मुझे 45-50 ओट बंद बहुत उत्तम पंद सात घनते मत 50 प्लस गौरव गौरवान्वित मत 60 प्लस पंथवन मत भरोसा मूलक डीप बैकवर्ड शॉट भागदारी साक्ता ओट पूरे ओट प्रयत्न अनेकाश हृदयघात का अनेत गोट पवली अनेत विकेट केवल एर ओट अंकि अंश पटिया सेरता है बहुश अपायकारी मूरने ओट पूरे प्रयत्न अंतिम हम आगता है हृदय आघात का मोदल विकेट मूव कल्कोता है 31 रन फॉर लॉस ऑफ वन विकेट बाय स्टार आरंभिक आटगार
ಹೋದರೆ ನೆಲ ಕುರುಳುತ್ತಾ ಇದೆ. ಪ್ರಮುಖ ಆಟಗಾರ ಅಲ್ಲಿ ಪ್ರವೀಣ್ ಎಲ್ಲಿದ್ರು ಕೂಡ ವೇದಿಕೆ ಬಳಿ ಬರಬೇಕು ಅನ್ನೋದನ್ನ ಕೇಳಿಕೊಳ್ತಾ ಇದ್ದಾವ. ಪ್ರವೀಣ್ ಬಹಳಷ್ಟು ಉತ್ತಮ ಹೊಡೆತ ಲೋಂಗಾನ್ ಭಾಗದಲ್ಲಿ ಸಾಕ್ತಾ ಇದೆ. ಬಹಳಷ್ಟು ಉತ್ತಮ ಕ್ಷೇತ್ರ ರಕ್ಷಣೆ ಆಗ್ತಾ ಇದೆ. ಕೇವಲ ಒಂದೋಟಗಳಿಗೆ ಮಾತ್ರ ಅವಕಾಶಗಳು ಬರ್ತಾ ಇದೆ. 34ಕ್ಕೆ ತಲುಪ್ತಾ ಇದೆ. 16 ತಂಡಗಳು ಭಾಗವಹಿಸಿರ್ತಕ್ಕಂಥ ಒಂದು ಕ್ರಿಕೆಟ್ ಫೆಸ್ಟಿವಲ್ ಅಂತಿಮ ಹಂತದಲ್ಲಿ ಎರಡು ತಂಡಗಳು ಫೈನಲ್ ಹಂತದಲ್ಲಿ ಸೆಣಸಾಟವನ್ನು ಮಾಡ್ತದೆ. ಬಹುಶಃ ಐಕ್ಯ ಮೊದಲಾಗಿ ಎಂಟ್ರಿಯನ್ನು ಪಡ್ಕೊಂಡಾಗಿದೆ. ಇವಾಗ ಡೈನಾಮಿಕ್ ಡ್ಯಾಶಸ್ಗಳ ವಿರುದ್ಧವಾಗಿ ಬ್ರೈಟ್ ಸ್ಟಾರ್ಸ್ ಹೋರಾಟವನ್ನು ಮಾಡ್ತಾ ಇದೆ. ಬಹುಶಃ ಯಾವ ರೀತಿ ಒಂದು ಫಲಿತಾಂಶ ಈ ಪಂದ್ಯದಲ್ಲಿ ಹೊರಹೊಮ್ಮುತ್ತದೆ ಎಂಬುದನ್ನ ಕಾದಿ ನೋಡಬೇಕಾಗಿದೆ. ಮತ್ತೆ ಗೂಟ ರಕ್ಷಕರ ಅಡಬೇಕಿ ಆಗ್ತಾ ಇದೆ. ಓಟಗಳ ಹೆಚ್ಚುವರಿ ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಬಹಳಷ್ಟು ಉಚಿತ ಓಟವನ್ನು ನೀಡ್ತಾ ಇದ್ದಾರೆ. ಒಂದು ಓಟದ ಹೆಚ್ಚುವರಿ ತಂಡದ ಒಟ್ಟುಮೊತ್ತ 35 ಬೈಸ್ಮುಖೇನ ಓಟದ ಸೇರ್ಪಡೆ ಆಗ್ತಾ ಇದೆ. ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕ್ರೀಡಾಕೂಟ, ಸುತ್ತಗಳಕ್ಕೂ ಪೆಂಡಲ್ಗಳ ವ್ಯವಸ್ಥೆ ಇದೆ. ಇನ್ನೊಂದೆಡೆ ಗೂಟ ರಕ್ಷಕರ ಭಾಗದಲ್ಲಿ ರೈಂಟ್ರಿ ಮರದ ಅಡಿಯಲ್ಲಿ ಬಹಳಷ್ಟು ಮಂದಿ ಕ್ರೀಡಾ ಪ್ರೇಕ್ಷಕರು 3 ದಿನಗಳಿಂದ ಪಂದ್ಯಾಟದ ವೀಕ್ಷಣೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇದ್ದಾವೆ. ಮತ್ತೆ ಅಭೇದ್ ಬೌಂಡ್ರಿಯನ್ನು ಅಟ್ಟಾಯಿಸಿದ್ರು, 4 ಓಟವನ್ನು ಅಟ್ಟಾಯಿಸಿದ್ರು. ಇತ್ತ 3 ಓಟಗಳ ಸೇರ್ಪಡೆ ಆಗ್ತಾ ಇದೆ. 3 ಓಟಗಳ ಹೆಚ್ಚುವರಿಯ ಮುಖಾಂತರವಾಗಿ ತಂಡದ ಒಟ್ಟು ಮೊತ್ತ 38ಕ್ಕೆ ತಲುಪ್ತಾ ಇದೆ. ಓವರ್ ಕೂಡ ಮುಕ್ತಾಯವನ್ನು ಕಾಣ್ತಾ ಇದೆ. 4 ಓವರ್ಗಳ ಮುಕ್ತಾಯ, ತಂಡದ ಒಟ್ಟು ಮೊತ್ತ 38ಕ್ಕೆ 1 ವಿಕೆಟ್ ಅನ್ನು ಕಳ್ಕೊಳ್ತಾ ಇದೆ. ಒಂದ ಹಂತದಲ್ಲಿ ದಯವಿಟ್ಟು ಎಲ್ಲ ಕ್ರೀಡಾಪಟುಗಳು ಕ್ರೀಡಾಭಿಮಾನಿಗಳು ಗಮನಿಸಿಕೊಳ್ಳಿ, ನಮ್ಮ ಸಹೋದರರವರ ಬೈಕಿನ ಕೀ ಕಳೆದೋಗಿದೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ತಂದುಕೊಡಿ. ಅದರಲ್ಲಿ ಗ್ರೀನ್ ಕಲರ್ ಬ್ಯಾಂಡ್ ಅನ್ನು ನಾವು ಕೀಚನಾಗಿ ಅಳವಡಿಸಿದ್ದೇವೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ನಮ್ಮ ವೀಕ್ಷಕ ವಿವರಣೆ ಕೊಠಡಿ ಬಳಿ ತಂದುಕೊಡಿ ಅನ್ನೋದಾಗಿ ನಾವು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅಲ್ಲಿ ಪದೇ ಪದೇ ಸರ್ ದಯವಿಟ್ಟು ಗುಂಪು ಕೊಡಬೇಡಿ, ದಯವಿಟ್ಟು ಗಮನಿಸಿಕೊಳ್ಳಿ. ಅದೇ ರೀತಿ ಬ್ರೆಡ್ ಸರ್ ಆಟಗಾರರು ಕೂಡ ದಯವಿಟ್ಟು ಪದೇ ಪದೇ ಹೋಗ್ಬೇಡಿ. 3 ಓವರ್ ಬಳಿಕ ಒಮ್ಮೆ ನಿಮಗೆ ಅಂಕಣಕ್ಕೆ ಎಂಟ್ರಿಯನ್ನು ಕೊಡ್ತೇವೆ. ದಯವಿಟ್ಟು ಅವಾಗ ಮಾತ್ರ ನಿಮಗೆ ಅಂಕಣ ಎಂಟ್ರಿಯನ್ನು ಪಡ್ಕೊಳ್ಬೇಕು. ಪದೇ ಪದೇ ಅಂಕಣ ಒಳಬೇಕು, ಯಾರು ಸಾಕ್ಬೇಡಿ. ದಯವಿಟ್ಟು ಸಹಕರಿಸಿ ಪ್ಲೀಸ್. 38 3 ರನ್ ಬೈ 35 ಆತ ಲಾಸ್ಟ್ 3 ರನ್ ಬಗ್ಗೆ ಅವನೇ. 38 ಟೋಟಲ್ ಸ್ಕೋರ್ 38 38. ಓಕೆ, ಒನ್ ಸೆಕೆಂಡ್ ಫ್ರೋಸ್ ಬಾಯ್. 37 ಎಸ್, ಜಸ್ಟ್ ಒಂದು ಮಿಸ್ಟೇಕ್ ಆಗಿದೆ, ಸಾರಿ. 37 ತಂಡದ ಮೊತ್ತ ಭ್ರಷ್ಟಾರ ಆಟಗಾರ ಗಮನಿಸ್ಕೊಳ್ಳಿ ಸರ್. 37 ಕ್ಷಮೆ ಇರಲಿ, ಅಡಚಣೆಗೆ ಕ್ಷಮೆ ಇರಲಿ ಅನ್ನೋದು ಕೇಳ್ತವೆ.
ನಡುವೆ ಮತ್ತೆ ಚುಕ್ಕಿ ಎಸೆತ ಸೇರ್ಪಡೆ ಆಗ್ತದೆ ಡಾಟ್ ಬಾಲ್ ಸೇರ್ಪಡೆ ಆಗ್ತಾ ಇದೆ ಫರಾಜ್ ಅಸ್ಗಾರಿಕೆ ಭಾಗದಲ್ಲಿ ಕೂಟದ ಎರಡು ಮತ್ತು ತಂಡದ ಐದನೇ ಓವರ್ ಅಸ್ಗಾರಿಕೆ ಭಾಗದಲ್ಲಿದ್ದಾರೆ ಮೂವತ್ತ ಏಳರಲ್ಲಿ ಸ್ಥಗಿತತೆಯನ್ನು ಕಾಣ್ತಾ ಇದೆ ಈ ಬಾರಿ ಹೊಸದಂತ ಚೆಂಡು ಚಿಲಕರ ಗಾಳಿ ಅಳಿತಾ ಇದ್ದಾನೆ ಓವರ್ ರಕ್ಷಕ ಸಿ ಮೇರೆಗೆ ಕ್ರಮಿಸ್ತಾ ಇದೆ ಒನ್ ಬೌನ್ಸ್ ಬೌಂಡ್ರಿ ನಾಲ್ಕು ಓಟಗಳ ಸೇರ್ಪಡೆ ಆಗ್ತಾ ಇದೆ ಶಶಿಧರ ಮುಖಾಂತರವಾಗಿ ಚುಮ್ಮಿದ ಬೌಂಡ್ರಿ ಈ ಬೌಂಡ್ರಿಯ ಮುಖಾಂತರವಾಗಿ ನಲವತ್ತ ಒಂದಕ್ಕೆ ತಲುಪ್ತಾ ಇದೆ ಫಾರ್ಟಿ ಒನ್ ರನ್ಸ್ ಪ್ರಗತಿಯ ಐದನೇ ಓವರ್ ಚಾಲ್ತಿಯಲ್ಲಿದೆ ಟೂರ್ನಮೆಂಟ್ನ ಟಿಸಿಸಿ ಚಾಲೆಂಜರ್ಸ್ ಟ್ರೋಫಿಯ ಒಂದು ಟೂರ್ನಮೆಂಟ್ ನ ಎಪ್ಪತ್ತ ಆರನೇ ಬೌಂಡ್ರಿ ದಾಖಲಾತಿಯನ್ನು ಪಡ್ಕೊಳ್ತಾ ಇದೆ ಮತ್ತೆ ಫ್ರಾನ್ಸ್ ಶಾರ್ಟ್ ಆಗಿ ಬೀಳ್ತಾ ಇದೆ ಪುಲ್ ಮಾಡುವಂತ ಪ್ರಯತ್ನ ಔಟ್ ರೇಜ್ ಆಗ್ತದೆ ಚಿಲಕರ ಗಾಳಿ ಹೇಳ್ತಾ ಇದ್ದಾರೆ ಬಹಳ ಶುದ್ಧ ಮಾಡಿದ ಒಂದು ಕ್ಯಾಚ್ ಅನ್ನು ಪಡ್ಕೊಂಡ್ರು ಫರಾಜ್ ಎರಡನೇ ವಿಕೆಟ್ ಕಳ್ಕೊಳ್ತಾ ಇದೆ ಬಹಳ ಶುದ್ಧ ಮಾಡಿದ ಒಂದು ಆಟವನ್ನು ಇದುವರೆಗೂ ಆಡ್ತಾ ಇದ್ರು ಆರಂಭಿಕ ಆಟಗಾರರು ಶಶಿ ವಿಕೆಟ್ ಅನ್ನು ಕಳ್ಕೊಳ್ತಾ ಇದೆ ಆ ನಿಟ್ಟಿನಲ್ಲಿ ನಲವತ್ತ ಒಂದಕ್ಕೆ ಎರಡು ವಿಕೆಟ್ ಕಳ್ಕೊಳ್ತಾ ಇದೆ ದಯವಿಟ್ಟು ದಾಂಡಿಗುರು ಸರ್ ಪ್ಲೀಸ್ ಶೀಘ್ರಗತಿಯಲ್ಲಿ ಅಂಕಣಕ್ಕೆ ಬರಬೇಕು ಈಗಾಗಲೇ ಸಮಯ ನಾಲ್ಕು ಗಂಟೆ ಆಸುಪಾಸಿನಲ್ಲಿ ಕಾಣ್ತಾ ಇದೆ ಇನ್ನು ಕೂಡ ಒಂದು ಫೈನಲ್ ಪಂದ್ಯಾಟ ಬಾಕಿ ಇದೆ ನಾವೆಲ್ಲರ ನಿರೀಕ್ಷೆಯ ಮೇರೆಗೆ ಆರು ಓವರ್ ಪಂದ್ಯಾಟವನ್ನು ಆಡಿಸಬೇಕಾಗ್ತದೆ ನಾವೆಲ್ಲರೂ ಕೂಡ ಇದಕ್ಕೆ ಸಹಕರಿಸಿ ಅನ್ನೋಗಿ ನಾವು ಕೇಳಿಕೊಳ್ತಾ ಇದ್ದೇವೆ ಶೀಘ್ರಗತಿಯಲ್ಲಿ ದಾಂಡಿಗರೆಲ್ಲರೂ ಕೂಡ ಅಂಕಣಕ್ಕೆ ಬರಬೇಕು ಎಸ್ತಗಾರ ಶೀಘ್ರಗತಿಯಲ್ಲಿ ಎಸ್ತಗಾರಿಕೆಯನ್ನು ಮಾಡಿಕೊಡಬೇಕು ಕ್ಷೇತ್ರ ರಕ್ಷಣೆ ಭಾಗದಲ್ಲಿ ಆಟಗಾರರು ಕೂಡ ಸಹಕರಿಸಬೇಕು ಅನ್ನೋದಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ ಶೀಘ್ರಗತಿಯಲ್ಲಿ ಆರಂಭಿಸಿಕೊಳ್ಳಿ ಸರ್ ಪ್ಲೀಸ್ ಸರ್ ದಯವಿಟ್ಟು ಅಲ್ಲಿ ಪಂದ್ಯಾಟವನ್ನು ಶೀಘ್ರಗತಿಯಲ್ಲಿ ಆರಂಭಿಸಿಕೊಳ್ಳಿ ಸರ್ ಪ್ಲೀಸ್
ಹಲೋ निर्णायक मेले प्रयत्न बरत मनवी बरत रीति तीर्पन नोड़े चाते नल्वत्तर विकेट कल्को मत फराज टूर्नमेंट के मत अतिथि नम टेनिस श्रीयुत चंद्रशेखर गौड़ आगमस्तमीय स्वागत बैस्ता विनय स्पर्श स्वागत बैस्ता टूर्नमेंट के नमेंगे सहकार श्रीयुत नम टेनिस चंद्रशेखर गौड़ हम आगमता आत्मीयवां अभिनंद समर्पस्ता ओवर मुक्त मुक्त विकेट टूर्नमेंट के हम करे आगमिक नम तनिष बीजेपी मुखंडर श्रीयुत चंद्रशेखर गौड़ टी एन पंद वीक्षण के आगमस्तर सर तमेंगे आत्मीयवां आदर मन मन स्वागत स्वागत बैस्ता बहुत मंद अतिथि पंद वीक्षण अतिथि आगम दयु गटी चपाल मुखातर बरमा अब मत बीजेपी मुखंडर श्रीयुत एन सुरेश पंद वीक्षण आगमस्तर इवरी आत्मीयवां स्वागत दास क्षेत्र सेर्पड़ मुखातर नल्वत हंत हंत समय सरता है पंद बहुत कुतूहलकारी घट तल्ता है बहुत मंदिर अतिथि गणरे पंद वीक्षण
बहुत उत्तम सेत मत नोट सेर्पड़ आगता है हेचुरी आगता है सेमिफाइनल बहुत उत्तम पंद कूट सापड़ नल्वत्त है टूर्नमेंट नम मुख्य अतिथि नम बाटरायनपुर विधानसभा क्षेत्र कार्याध्यक्ष श्रीयुत एन वेणुगोपाल सर अध्यक्ष मुंदा पंदकूट दिन सकता है जो इन बहुत मंदिर अतिथि गण प्रोत्साह नम तणिसंद्र बीजेपी मुखंड श्रीयुत चंद्रशेखर सर यह पंद वीक्षण मतोर्व बीजेपी मुखंड श्रीयुत एन सुरेश सर पंद वीक्षण आत्मीय स्वागत बयसता है नम टीसीसी युवक हगल रात्री प्रात क्रिकेट पंदकूट पंदकूट के सहक अतिथि गण्य अभिनंदने कृतज्ञता मत फ्रोज चेंड ओटार्ट प्रयत्न अंतिम बहुत एसत्कारिके नड़ीता है नाक एस मुक्त नल्वत्त अंकिंश पट्टी का प्रमुख नाकु विकेट होदरिया कल्कोता है हेमाद्री गोचपोल आटगार किरी अंकण के आगम अद्याव रीतिया होड़व अंतिम हंत दाखल लास्ट बॉल बैनिंग लास्ट बॉल फराज अफ्रोज एसगारिके भाग अफ्रोज एर शत बाकी हमारे हम दाखल अर्ध शतक पूरे ब्रेड स्टार एर डाट बॉल टारगेट डायनामिक डैशस आटगार लभ अंतिम एर शत अफ्रोज अदाव रीतिगारिकार नोड़ गिरी लेफ्ट आटगार स्ट्राइकर विभाग पूर्णात्र चंडो क्लीन बॉल मारे हृदय अगत बहुश बैड लाक फुलटा पर्फेक्ट आगे दाखल कोने सेत लास्ट बॉल नल्वत स्थगित का बैट्समैन मोला केवल नाकु ओटवता अफ्रोज चंडकाल गाड़ियल रहीम सुलभद क्याच पड़को आरंभिक सेशन मुक्त कंकोता है मोदी सेशन मुक्त नल्वत ओट पूरे ब्राइट स्टार हंत डायनामिक डैशस नल्वत टारगेट चेस
ದಯವಿಟ್ಟು ಪಂದ್ಯಾಟವನ್ನು ಪ್ರಾರಂಭಿಸಿ ನಿರ್ಣಾಯಕರು ಸರ್ ದಯವಿಟ್ಟು ಶೀಘ್ರಗತಿಯಲ್ಲಿ ಪಂದ್ಯಾಟವನ್ನು ಆರಂಭಿಸಿಕೊಳ್ಳೋಣ ಎಂದು ಕೇಳಿಕೊಳ್ತಾ ಇದ್ದಾವ ಎರಡನೇ ಸೆಮಿಫೈನಲ್ ಪಂದ್ಯದ ಬಳಿಕ ಟಾರ್ಗೆಟ್ 47 47
47 ಟಾರ್ಗೆಟ್ ಅನ್ನು ಚೇಸ್ ಮಾಡ್ತಾ ಇದೆ ಡೈನಾಮಿಕ್ ಡಾಶಾಸ್. ಮೊದಲ ಚೆಂಡು ನೋಬಾಲ್ ಸೂಚನೆಗಳು ಬರ್ತಾ ಇದೆ. ಬಹಳಷ್ಟು ಉತ್ತಮ ಆಟವನ್ನು ಆಡಿದ್ರು, ತಟ್ಟಿ ಮುಟ್ಟಿಡಿದ ಪೂರೈಕೆಯನ್ನು ಮಾಡಿದ್ರು, ಖಾತೆ ಆರಂಭವನ್ನ ಪಡ್ಕೊಳ್ತಾ ಇದೆ. ನಿರ್ಣಾಯಕರ ತೀರ್ಮಾನ ಅಂತಿಮವಾಗಿರ್ತದೆ, ದಯವಿಟ್ಟು ಗಮನಿಸಿಕೊಳ್ಳಿ ಸರ್ ಪ್ಲೀಸ್. ಮತ್ತೆ ಶೇಖರ್ ಫ್ರೀ ಹಿಟ್ ಅವಕಾಶಗಳಿದೆ. ನವಮಾನ್ ಸ್ಟ್ರೈಕರ್ ವಿಭಾಗದಲ್ಲಿ, ನಾಸಕರ ವಿಭಾಗದಲ್ಲಿ ಅತಿ ಶಾಮ್ ಫ್ರೇಡ್ ಚೆಂಡು. ಓಟಗಳು ಬರ್ತಾ ಇದೆ, ಮತ್ತೆ ಓಟಗಳು ಹೆಚ್ಚುವರಿ ಆಗ್ತಾ ಇದೆ. ಬಾಯ್ಸ್ ಮುಖೇನ ಓಟಗಳ ಸೇರ್ಪಡೆ ಆಗ್ತಾ ಇದೆ. ತಳಮೊತ್ತ 3 runs, ತಣದ ಒಟ್ಟುಮೊತ್ತ 3 ಓಟಗಳು. 47 ಟಾರ್ಗೆಟ್ ಅನ್ನು ಚೇಸ್ ಮಾಡ್ತಾ ಇರತಕ್ಕಂತ ಡಿಡಿ ಆಟಗಾರರು ಆರಂಭಿಕ ಆಟಗಾರರಾಗಿ ಯತೀಶಾ ಮತ್ತು ನೌಮಾನ್ ಅಂಕಣ ಎಂಟ್ರಿಯನ್ನು ಪಡೀತಾ ಇದ್ದಾರೆ. ಶಾರ್ಟ್ ಪಿಚ್ಚಿಸಿದ ಪುಲ್ಮಾನದ ಪ್ರಯತ್ನಗಳು, ಓಟಗಳ ಅವಕಾಶಗಳು ಬರ್ತಾ ಇಲ್ಲ. ಮತ್ತೆ ಬಾಯ್ಸ್ ಮುಖೇನ ಓಟಗಳು ಸೇರ್ಪಡೆಯಾಗ್ತಾ ಇದೆ, 4ಕ್ಕೆ ತಲುಪ್ತಾ ಇದೆ. ವೇದಾಂತದಲ್ಲಿ ಸೆಮಿಫೈನಲ್ ಪಂದ್ಯ ಸಾಕ್ತಾ ಇದ್ರೆ ಇಲ್ಲಿ ಫಿರ್ದೌಸ್, ಮಹೇಶ್ ಮಾರು ಎಲ್ಲರ ಸಂಘಟಕರು ಕೂಡ ಒಂದು ರೀತಿಯಾಗಿ ತುರ್ತು ಸಭೆಯಲ್ಲಿದ್ದಾರೆ, ಪಂದ್ಯಕೂಟದ ಅನಿಸಿಕೆಯಲ್ಲಿದ್ದಾರೆ. ಮಹೇಶ್ ಮರಿ ಮತ್ತೆ ಫಿರ್ದೌಸ್ ಸಂಘಟಕರು ಎಲ್ಲರೂ ಕೂಡ, ಪೊಲಾಡ್ ಅವರು ಇದ್ದಾರೆ, ಎಲ್ಲರೂ ಕೂಡ ಒಂದು ರೀತಿಯಾಗಿ ತುರ್ತು ಸಭೆಯಲ್ಲಿದ್ದಾರೆ. ಸರ್ ದಯವಿಟ್ಟು ಇಲ್ಲಿ ಪಂದ್ಯಾಟವನ್ನು ಶೀಘ್ರಗತಿಯಲ್ಲಿ ಆರಂಭಿಸಿಕೊಳ್ಳಿ ಪ್ಲೀಸ್. ಸುಂದರತೆಯ ಚೆಂಡು ಸ್ಟಂಪ್ ಔಟ್ ಆಗಿ ಥರ್ಡ್ ಅಂಪೈರ್ ಡಿಸಿಷನ್ ನೀಡ್ತಾ ಇದ್ದಾರೆ. 3 ನಿರ್ಣಾಯಕರ ಮೊರ ಹೋಗ್ತಾ ಇದ್ದಾರೆ. ವೈಟ್ ಬಾಲ್ ಸೂಚನೆಗಳು ನೀಡ್ತಾ ಇದ್ದಾರೆ, ಅಕ್ರಮ ಎಸೆತ. ವೈಟ್ ಬಾಲ್ ತೀರ್ಪುಗಳು ಬರ್ತಾ ಇದೆ. ತನ್ನ ಮೊತ್ತ 5. ನಾಟ್ ಔಟ್ ತೀರ್ಪುಗಳು ಬರ್ತಾ ಇದೆ, ನಾಟ್ ಔಟ್ ಅನ್ನುವಂತ ತೀರ್ಪುಗಳು ಬರ್ತಾ ಇದೆ. ವೈಡ್ ಬುಕ್ಕೇನ ಹಲೋ ಬ್ರೈಟ್ ಸ್ಟಾರ್ಗೆ ಇದು ಲಾಸ್ಟ್ ವಾರ್ನಿಂಗ್ ಅಪ್ಪ. ಇನ್ನೊಂದ್ಸರಿ ಯಾರು ನಿರ್ಣಾಯಕರ ಮೇಲೆ ಒತ್ತಡ ತೋರಿದ್ರೆ ಆಮೇಲೆ ನೋಡ್ಕೊಂತೀವಿ. ಸುಂದರತೆ ಸತ್ತರು ನೋಟ್ ಅವಕಾಶ ಬರ್ತಾ ಇದೆ, ನೇರ ಗುರಿ ಸಾಕ್ತಾ ಇಲ್ಲ. ಯತೀಶ್ಯಾಮ್ ಬಹಳಷ್ಟು ಮೃತ್ಯ ಆಟಗಾರರು ಇಲ್ಲಿ ಅದೃಶ್ಯ ಯತೀಶ್ಯಾಮ್ ಪರವ ಕಾಣ್ತಾ ಇದೆ. ಎರಡನೇ ಬಾರಿ ರನ್ಔಟ್ ಅವಕಾಶದಿಂದ ಬಚಾವ್ ಆಗ್ತಾ ಇದ್ದಾರೆ. ಕೇವಲ 5ರಲ್ಲಿ ಕಾಣ್ತಾ ಇದೆ ಪ್ರಗತಿಯ ಮೊದಲ ಓವರ್ ಚಾಲ್ತಿಯಲ್ಲಿದೆ. ಪವರ್ ಪ್ಲೇ ಓವರ್ ಎಸ್ ಗಾರಿಕೆ ಭಾಗದಲ್ಲಿ ಶೇಖರ್, ಎಸ್ ಗಾರಿಕೆ ಭಾಗದಲ್ಲಿ ಬ್ರೈಟ್ ಸ್ಟಾರ್ ನ ಪ್ರಮುಖ ಭರವಸೆ ಎಸೆತಗಾರ ಶೇಖರ್. ಸುಂದರತೆ ಚೆಂಡು ಬಹಳ ಸುತ್ತಮುತ್ತ ನೋಡುತ್ತೆ. ಡೀಪ್ ಥರ್ಡ್ ಮ್ಯಾನ್ ಸಿ ರೇಖೆಯನ್ನು ಕ್ರಮಿಸ್ತಾ ಇದೆ ಬೌಂಡ್ರಿ. ಬಹಳ ಸುತ್ತಮುತ್ತ ಒಂದು ಸ್ವಿಚ್ ಇಟ್ ಅನ್ನು ಕಲಿಸಿದ್ರು, 4 ಓಟಗಳ ಸೇರ್ಪಡೆ ಆಗ್ತಾ ಇದೆ. ಬೌಂಡ್ರಿ ಮುಖಾಂತರವಾಗಿ 9ಕ್ಕೆ ತಲುಪ್ತಾ ಇದೆ. ಈ ಬೌಂಡ್ರಿಯ ಮುಖಾಂತರವಾಗಿ 9 ಓಟಗಳು ಬರ್ತಾ ಇದೆ.
9 ರನ್ ಕೊನೆ 2 ಎಸೆತ ಬಾಕಿ ಇದೆ ಲಾಸ್ಟ್ 2 ಬಾಲ್ ತನ್ನ ಮೊತ್ತ 9 ಸರ್ ಶೀಘ್ರಗತಿಯಲ್ಲಿ ಈ ಪಂದ್ಯಾಟವನ್ನು ನಮಗೆ ಬ್ರೈಟ್ ಸರ್ ಆಟಗಾರರು ದಯವಿಟ್ಟು ಮುಕ್ತಾಯ ಮಾಡಿಕೊಡಿ ಸರ್ ಇನ್ನು ಒಂದು ಫೈನಲ್ ಪಂದ್ಯ ಬಾಕಿ ಇದೆ ಪ್ಲೀಸ್ ಸಹಕರಿಸಿಕೊಳ್ಳಿ ನಮ್ಮೊಂದಿಗೆ चेंडोर आवरिकोंडु बीसुवंत प्रयत्न बैकवर्ड शॉट लगे भागदल्लि साग्ता इदे केवल ओंदु ओटगळिगे सेर्पडे आग्ता इदे मोदल दशकद पूर्वैकर कण्कोळ्ता इदे 10 रन्स 10 क्के तलुप्ता इदे डीडी औट् मोत्त 47 र टार्गेट नल्लि इन्नू कूड 37 ओटगळ आवश्यकते 31 सेत 37 ओटगळ आवश्यकते मत शेखर कोने चंडी बहला सूत आट जानवे आटव केवल सेर्पड़ आगता है कवच भाग पूरे मुक्त का मोदल मुक्त के हनोट बरता है प्रतियो पंद बहुत सूतम आरके शेखर इवग हनोटवर पंद निर्णायक दूर मंड पद इतिहास नम बूर पिसर नवाज कार्यव निर्वहार पदे पदे गुंप बड़ी सर प्लीज दयु ओवर बल्कि निम्हे ना विश्रांति अगर पान्य विराम समय आव दयु बड़स्को अल निर्णायक नवाज भाई दयु गमन ब्राइट स्टार आटगार समय अभाव कड़म ब्रैट स्टार तंडदवर स्वल्प बेग आड़प एलू आर्ग्युमेंट मेड्री इले गण्य व्यक्ति कुकारे आट नोडक आड़ बेग आड़ ಔಟ್ರೇಜ್ ಆಗ್ತಾ ಇದೆ ಒಂದೋಟದ ಸೇರ್ಪಡೆ ಆಗ್ತಾ ಇದೆ ಒಂದೋಟಗಳ ಅಚ್ಚುವರಿ ಆಗ್ತಾ ಇದೆ ತನಮೊತ್ತ 12 ಎರಡನೇ ಓವರ್ ಎಸ್ ಗಾರಿಕೆ ಭಾಗದಲ್ಲಿ ಗಿರಿ ಎಸ್ ಗಾರಿಕೆ ಭಾಗದಲ್ಲಿ ಇದ್ದಾರೆ ಬಹುಶಃ ಅನುಭವಿ ಎಸ್ ಗಾರರು ಬಹುಶಃ ಫೈನಲ್ ಎಂಟ್ರಿಗಾಗಿ ಬ್ರೈಟ್ ಸ್ಟಾರ್ಸ್ ಬಹುಶಃ ಉತ್ತಮರಿತೆ ಒಂದು ಬಿಗುವಿನ ಹೋರಾಟವನ್ನು ಜಾರಿಗೊಳಿಸ್ತಾ ಇದೆ ಆರಂಭಿಕ ಹಂತದಲ್ಲಿ ದಾಂಡಿಗೆ ತರವನ್ನು ಮಾಡಿ 46 ಓಟವನ್ನು ದಾಖಲಿಸಿದ್ರು 47 ರ ಟಾರ್ಗೆಟ್ ಅನ್ನು ನೀಡ್ತಾ ಇದ್ದಾರೆ ಡೈನಾಮಿಕ್ ಡ್ಯಾಶಸ್ ಆಟಗಾರರಿಗೆ बड़ा शोट मृतम क्रम आरोप पूरा आगे सिक्सर मुखातर तन मत हद अरविक्सर टूर्नमेंट सेर्पड़ आगता है बड़ा शोट मृत सिक्सर डीप कवर्स भाग दाखल सिक्सर मुखातर नोमान हे तल्ता है तन मत हद्टीन विदाउट लॉस मत गिरी सुंदरत चेंडो वालशूत मृत ओट बरते मत डॉट बॉल सेर्पड़ आगता है हद स्थगित का पवर् प्ले ओवर चाती है ओवर एस गारिकल मोदल ओवर मुक्त हनोटव कवर मुस्त मुक्त का हद ओट बरता है नोम तंड मुखातर भरोसा सिक्सर ತಂಡದ ಮೊತ್ತವನ್ನ ಹೆಚ್ಚಿಸ್ತಾ ಇದೆ ಇನ್ನು ಕೂಡ ಪವರ್ ಪ್ಲೇ ಮುಕ್ತಾಯಕ್ಕೆ ಮೂರು ಸೆತಗಳು ಬಾಕಿ ಇದೆ ಶಾರ್ಟ್ ಆರ್ಡ್ ಮಾಡಿ ಬಳಸ್ತಾ ಇದ್ದಾರೆ ಪಾಯಿಂಟ್ ಬಳಸ್ತಾ ಇದ್ದಾರೆ ಶರಕ್ಷಕ ವರ್ಸ್ ಮಿಡ್ ಆಫ್ ಮಿಡ್ ಆನ್ ಅಂಡ್ ಶಾರ್ಟ್ ಮಿಡ್ ವಿಕೆಟ್ ಕೆಳಮಟ್ಟದಲ್ಲಿ ಬರ್ತಾ ಇದೆ ನೆಗೆತವನ್ನ ಪಡ್ಕೊಳ್ತಾ ಇಲ್ಲ ಜಾನ್ ಮ್ಯಾಸ್ ಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಓಟಗಳ ಅವಕಾಶಗಳು ಬರ್ತಾ ಇಲ್ಲ 18 ರಲ್ಲಿ ಸ್ಥಗಿತತೆಯನ್ನು ಕಾಣ್ತಾ ಇದೆ
ಅಂತಿಮ ಎರಡು ಸೆತ ಬಾಕಿ ಉಳಿತಾ ಇದೆ. ಸುಂದರತೆ ಚೆಂಡು ಕಾಟ್ ಬ್ಯಾಂಡ್ಗಾಗಿ ಮನವಿಯನ್ನ ಮಾಡ್ತಾ ಇದ್ದಾರೆ. ಯಶಸ್ಸನ್ನ ಕಾಣ್ತಾ ಇಲ್ಲ. ಈ ಬಾರಿ ಕೂಡ ಡಾಟ್ ಬಾಲ್ ಸೇರ್ಪಡೆ ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಎಸೆತಗಳ ಚುಕ್ಕಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಕೊನೆಯ ಎಸೆತ ಪವರ್ ಪ್ಲೇಯ ಕೊನೆಯ ಎಸೆತ ಬಾಕಿ ಉಳಿತಾ ಇದೆ. ಬಹುಶಃ ಎಲ್ಲ ಒಂದು ಪಂದ್ಯದ ನೇರ ಪ್ರಸಾರ ಇವತ್ತಿನ ದಿನ ಜಿಲ್ಲೆ ರಾಜ್ಯ ದೇಶ ವಿದೇಶಗಳಲ್ಲಿ ಸಾಕಷ್ಟು ಮಂದಿ ನೇರ ಪ್ರಸಾರದ ವೀಕ್ಷಣೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳು. ಸುಚಿತ್ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ರು. ಓಟಗಳ ಸೇರ್ಪಡೆ ಆಗ್ತಾ ಇದೆ. ಎರಡು ಓಟಗಳ ಸೇರ್ಪಡೆ ಆಗ್ತಾ ಇದೆ. ಎಸ್ ಬೋಲ್ಡ್ ಔಟ್ ಆಗಿ ಥರ್ಡ್ ಅಂಪೈರ್ ಮೂರನೇ ನಿರ್ಣಾಯಕರ ಮೊರೆ ಹೋಗ್ತಾ ಇದ್ದಾರೆ. ನಾಟ್ ಔಟ್ ತೀರ್ಪುಗಳು ಬರ್ತಾ ಇದೆ. ನಾಟ್ ಔಟ್ ಅನ್ನುವಂತ ತೀರ್ಪುಗಳು ಹೊಂತಾ ಇದೆ. ಎರಡು ಓಟಗಳ ಸೇರ್ಪಡೆ ಆಗ್ತಾ ಇದೆ. ಮೊತ್ತ ಇಪ್ಪತ್ತು. ತಂಡದ ಒಟ್ಟು ಮೊತ್ತ ಇಪ್ಪತ್ತು ಓಟಗಳು ಸೇರ್ಪಡೆ ಆಗ್ತಾ ಇದೆ. ಎರಡು ಓವರ್ ಮುಕ್ತಾಯವಾಗ್ತಾ ಇದೆ. ಅಂತಿಮ ಇಪ್ಪತ್ತ ನಾಲ್ಕ ಸೆತ ಇಪ್ಪತ್ತ ಏಳು ಓಟಗಳ ಅವಶ್ಯಕತೆ ಇದೆ. ಇಪ್ಪತ್ತ ನಾಲ್ಕಕ್ಕೆ ಇಪ್ಪತ್ತ ಏಳು ಮತ್ತೆ ಶೇಖರ್ ಎಸ್ ಆರ್ಕೆ ಭಾಗದಲ್ಲಿ ಶೇಖರ್ ಎಸದ ಚೆಂಡು ಬಹಳ ಶುದ್ಧ ಮಾಡಿದ ಓಟಗಳ ಅವಕಾಶಗಳು ಬರ್ತಾ ಇಲ್ಲ. ಈ ರೀತಿಯ ಡಾಟ್ ಬಾಲ್ ಎಸ್ಗೆ ಬರಬೇಕಾಗಿದೆ. ಬ್ರೈಟ್ ಸ್ಟಾರ್ಟ್ ನ ಜಯಕ್ಕಾಗಿ ವಿಕೆಟ್ ಟೇಕಿಂಗ್ ಬೌಲಿಂಗ್ ಬರಬೇಕಾಗಿದೆ. ಪಂದ್ಯದ ಉಳಿವಿಗಾಗಿ ಜೊತೆಗೆ ಫೈನಲ್ ಎಂಟ್ರಿಗಾಗಿ ಸಮಬಲ ಹೋರಾಟ ಸಾಗ್ತಾ ಇದೆ. ಯಾವುದೇ ಹಂತದಲ್ಲೂ ಕೂಡ ಪಂದ್ಯದ ಫಲಿತಾಂಶ ಬದಲಾಗಲಿಕ್ಕೆ ಇದೆ. ವಿಜಯಲಕ್ಷ್ಮಿ ಚಾನ್ಸರ ಜಯದ ಅವಕಾಶ ಫಿಫ್ಟಿ ಫಿಫ್ಟಿ. ಮತ್ತೆ ಶೇಖರ್ ಇಪ್ಪತ್ತ ಮೂರ ಸೆತ ಇಪ್ಪತ್ತ ಏಳು ಓಟಗಳ ಅವಶ್ಯಕತೆ. ಬಹಳಷ್ಟು ಉತ್ತಮ ಪಾಯಿಂಟ್ ಭಾಗದಲ್ಲಿ ಸಾಕ್ತಾ ಇದೆ. ನೋಡಿದ ಪೂರೈಕೆ ಮಾಡಿದ್ರು. ಎರಡು ಓಟಗಳ ಪ್ರಯತ್ನ ನಡೀತಾ ಇದೆ. ಚುರುಕಿನ ಕ್ಷೇತ್ರ ರಕ್ಷಣೆ ಹೆಮ್ಮಾತ್ರಿ ಡಿ ಪಾಯಿಂಟ್ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಎರಡು ಓಟಗಳ ಸೇರ್ಪಡೆ ಮುಖಾಂತರವಾಗಿ ತಡಮೊತ್ತ ಇಪ್ಪತ್ತ ಎರಡಕ್ಕೆ ತಲುಪ್ತಾ ಇದೆ. ಟ್ವೆಂಟಿ ಟೂ ತಡಮೊತ್ತ ಇಪ್ಪತ್ತ ಎರಡು. ಸುಂದರತೆ ಚೆಂಡು ಮತ್ತೆ ನಡಬಾಲ್ ಸೇರ್ಪಡೆ ಆಗ್ತಾ ಇದೆ. ಸುಂದರತೆ ಎಸ್ಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಶೇಖರ್. ಮೂರನೇ ಓವರ್ ಚಾಲ್ತಿಯಲ್ಲಿದೆ. ತನ್ನ ಮೊತ್ತ ಇಪ್ಪತ್ತ ಎರಡು.
आरंभिक आघात आरंभिक विकेट कतिशाम विकेट आघात ट्वेंटी टू रन फॉर लॉस ऑफ वन विकेट हम प्रमुख आटगार ब्रूसिन आटगार दास अंकण के आगमिस्तार लेफ्टी आटगार दास कल पंद्य हीरो अंकण के आगमिस्तार ಹೊಸ ಬ್ಯಾಟ್ಸ್ಮನ್ ದಾಸ್ ಅಂಕಣ ಎಂಟ್ರಿಯನ್ನು ಪಡಿತಾ ಇದ್ದಾರೆ ತನ್ನ ಮೊತ್ತ 22 ಕ್ಕೆ ಒಂದು ಮತ್ತು ಶೇಖರ್ ಐದನೇ ಬಾರಿ ನೌಮಾನ್ ಸಾಕರಿ ಭಾಗದಲ್ಲಿ ಬಹಳಷ್ಟು ಉತ್ತಮ ರೀತಿಯಿಂದ ಸೆತ್ತ ಸ್ವಲ್ಪ ಮಟ್ಟಿಗೆ ನೆಗೆತವನ್ನು ಪಡ್ಕೊಳ್ತಾ ಇದ್ದ ಪಾಯಿಂಟ್ ಭಾಗದಲ್ಲಿ ನುಮಾನ್ ಒಂದೋಟವನ್ನು ದಾಖಲಿಸ್ತಾ ಇದ್ದಾರೆ ಒಂದೋಟಗಳ ಹೆಚ್ಚುವರಿ ಮುಖಾಂತರವಾಗಿ 23ಕ್ಕೆ ತಲುಪ್ತಾ ಇದೆ 23 ರನ್ಸ್ ಫಲಾಸಫ್ ಒನ್ ವಿಕೆಟ್ ಅಂತಿಮ ಎಸೆತ ಬಾಕಿ ಉಳಿತಾ ಇದೆ ಕೊನೆಯ ಎಸೆತ ಬಾಕಿ ಉಳಿತಾ ಇದೆ ಶೇಖರ್ ಎಸ್ಗಾರಿಕೆಯಲ್ಲಿ ದಾಸ್ ಲೆಫ್ಟಿ ಆಟಗಾರ ಬಿರುಸಿನ ಹೊಡೆತಗಳ ಆಟಗಾರರು ದಾಸ್ ಸ್ಟ್ರೈಕರ್ ವಿಭಾಗದಲ್ಲಿ ಎಡಗೈ ಆಟಗಾರಿಗೆ ಕ್ಷೇತ್ರ ರಕ್ಷಣೆ ಬದಲಿಸುವಂತ ಪ್ರಯತ್ನಗಳು ಬರ್ತಾ ಇದೆ ಡೀಪ್ ಸ್ಕ್ವಾಡ್ ಲಾಕ್ ಕಾಣ್ತಾ ಇದೆ ಡೀಪ್ ಮಿಡ್ ವಿಕೆಟ್ ಕಾಣ್ತಾ ಇದೆ ಮಿಡ್ ವಿಕೆಟ್ ಕಾಣ್ತಾ ಇದೆ ಲಾಂಗ್ ಆಫ್ ಕ್ಷೇತ್ರ ರಕ್ಷಣೆಯಲ್ಲಿದೆ ಮೊದಲ ಚೆಂಡು ಬೀಸುವ ಪ್ರಯತ್ನಗಳು ಬರ್ತಾ ಇದೆ ಓಟಲ್ಲಿ ಅವಕಾಶಗಳು ಬರ್ತಾ ಇಲ್ಲ ಡಾಟ್ ಬಾಲ್ ಸೇರ್ಪಡೆ ಆಗ್ತಾ ಇದೆ ಓವರ್ ಮುಕ್ತಾಯವಾಗ್ತಾ ಇದೆ ಮೂರು ಓವರ್ಗಳ ಮುಕ್ತಾಯಕ್ಕೆ ತಳಮಟ್ಟು ಮೊತ್ತ 23 ಅಂತಿಮ 18 ಸತ ಜಯಕ್ಕಾಗಿ 24 ಓಟಗಳು ಬರಬೇಕಾಗಿದೆ ಅಂತಿಮ 18 ಸತ ಜಯಕ್ಕಾಗಿ 24 ಓಟಗಳ ಅವಶ್ಯಕತೆ ಇದೆ ವ್ಯವಸ್ಥಿತವಾಗಿ ಮೂರು ದಿನಗಳ ಕಾಲ ಪಂದ್ಯಾಟ ಸಾಗ್ತಾ ಇದೆ ಅತಿಥಿ ಗಣ್ಯರು ವೇದಿಕೆಯಲ್ಲಿದ್ದಾರೆ ಬಹಳಷ್ಟು ಉತ್ತಮ ರೀತಿಯ ಪೆಂಡಾಲ್ಗಳ ವ್ಯವಸ್ಥೆ ಇದೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಸಾಗ್ತಾ ಇದೆ ಬಹುಶಃ ಮತ್ತೆ ಕ್ರೀಡಾಭಿಮಾನಿಗಳಿದ್ದಾರೆ ಎಲ್ಲರ ಒಂದು ಸಮ್ಮುಖದಲ್ಲಿ ಟಿಸಿಸಿ ಚಾಲೆಂಜರ್ಸ್ ಟ್ರೋಫಿ ಯಶಸ್ವಿಯಾಗಿ ಸಾಗಿ ಹೋಗ್ತಾ ಇದೆ ಸೆಮಿಫೈನಲ್ ಮುಕ್ತಾಯದ ಬಳಿಕ ಫೈನಲ್ ಪಂದ್ಯಕೂಟ ಮೊದಲ ಫೈನಲ್ ಎಂಟ್ರಿಯನ್ನ ಐಕ್ಯ ತಂಡ ಪಡ್ಕೊಳ್ತಾ ಇದೆ ಎರಡನೇ ಎಂಟ್ರಿಗಾಗಿ ಬ್ರೈಟ್ ಸ್ಟಾರ್ಸ್ ಮತ್ತು ಡೈನಾಮಿಕ್ ಡ್ಯಾಶಸ್ ಹೋರಾಟವನ್ನು ಮಾಡ್ತಾ ಇದೆ ಅಂತಿಮ 18ಕ್ಕೆ 24 ಲಾಸ್ಟ್ 18 ಬಾಲ್ಸ್ 24 ರನ್ಸ್ ರಿಕ್ವೈರ್ ಗಿರಿ ಸ್ಟ್ರೈಕರ್ ವಿಭಾಗದಲ್ಲಿ ಗಿರಿ ಎಸೆದ ಮೊದಲ ಸೆಂಡ್ ಓಟ್ಗಳ ಅವಕಾಶಗಳು ಬರ್ತಾರೆ ಯಾರ್ಕರ್ ಮಾಡಿದ್ರೆ ಎಸೆತ ಬಹಳಷ್ಟು ಉತ್ತಮ ರೀತಿಯಿಂದ ಎಸ್ ಗಾರ್ಕೇರ್ ಮಾಡಿದ್ರು ಬ್ಲಾಕ್ ಹೋಲ್ ಚೆಂಡು ದಾಂಡಿಗಿರಿನ ಎಚ್ಚರಿಸುವಂತ ಪ್ರಯತ್ನಗಳು ನಡೀತಾ ಇದೆ 23ರಲ್ಲಿ ಸ್ಥಗಿತತೆಯನ್ನು ಕಾಣ್ತಾ ಇದೆ ಅಂತಿಮ 17ಕ್ಕೆ 24 ಈ ಹಂತದಲ್ಲಿ ಒಂದು ಸಿಕ್ಸರ್ ಅಥವಾ ಒಂದು ಬೌಂಡ್ರಿ ಬಂದ್ರೆ ಪಂದ್ಯಾಟದ ಗತಿ ಬದಲಾಗ್ತದೆ ಇತ್ತ ಒಂದೆರಡು ವಿಕೆಟ್ ಅನ್ನು ಪಡ್ಕೊಂಡ್ರೆ ಮತ್ತೆ ಪಂದ್ಯಾಟ ಹಿಡಿತವನ್ನು ಬ್ರೈಟ್ ಸ್ಟಾರ್ ಪಡ್ಕೊಳ್ತದೆ ಸ್ಲೋವರ್ ಚೆಂಡು ಕ್ಷಣಕಾಲ ಗಾಳಿಯಲ್ಲಿ ತೇಳ್ತಾ ಇದೆ ಗಿರಿ ಕ್ಯಾಚ್ ಅನ್ನು ಪಡ್ಕೊಳ್ತಾ ಇದ್ದಾರೆ ಹೃದಯಾಘಾತವನ್ನು ಕಾಣ್ತಾ ಇದೆ ಆರಂಭಿಕ ಆಟಗಾರ ನವಮಾನ್ ರವರ ವಿಕೆಟ್ ಕೊಳ್ತಾ ಇದೆ 23ಕ್ಕೆ 2 23 ರನ್ಸ್ ಫಲಾಸ್ ಆಫ್ 2 ವಿಕೆಟ್ ಡೈನಾಮಿಕ್ ಡ್ಯಾಶಸ್ ಆದರೂ ಕೂಡ ದಾಸ್ ಇರುವ ಸುಕಾಲ ಎದುರಾಳಿಗಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಯಾವುದೇ ಹಂತದಲ್ಲೂ ಕೂಡ ಬಿರುಸಿನ ಸಿಕ್ಸರ್ ಬೌಂಡರಿಗಳನ್ನು ದಾಖಲಿಸಬಲ್ಲಂತ ಸಾಮರ್ಥ್ಯದ ಆಟಗಾರ ಒಂದೆಡೆ
ಗಾಳಿ ಕೂಡ ಎಡಗೈ ಆಟಗಾರರಿಗೆ ಸಪೋರ್ಟಿವ್ ಆಗಿ ಕಾಣ್ತಾ ಇದೆ ಒಬ್ಬ ಬ್ಯಾಟ್ಸ್ಮನ್ ಮನ್ಸೂರ್ ಅಂಕಣಕ್ಕೆ ಆಗಮಿಸ್ತಾ ಇದ್ದಾರೆ ಸುಂದರತೆ ಎಸ್ಗಾರಿಕೆ ಕೂಟದ ಎರಡು ಮತ್ತು ತಂಡದ ಚತುರ್ಥ ಓವರ್ ಎಸ್ಗಾರಿಕೆ ಭಾಗದಲ್ಲಿದ್ದಾರೆ ಗಿರಿ ಎಸ್ಗಾರಿಕೆಯಲ್ಲಿ ಕೇವಲ ಓಟವನ್ನು ಯಾವುದೇ ಓಟವನ್ನು ನೀಡಿದ ಪ್ರಮುಖ ಒಂದು ವಿಕೆಟ್ ಅನ್ನು ಕಬಳಿಸಿಕೊಳ್ತಾ ಇದ್ದಾರೆ ಇಪ್ಪತ್ತ ಮೂರಕ್ಕೆ ಎರಡು ಶೋಚನೀಯ ಪರಿಸ್ಥಿತಿಯಲ್ಲಿ ಕಾಣ್ತಾ ಇದೆ ಡಿಡಿ ಗಿರಿಯಸ್ ಆರಿಕೆ ಭಾಗದಲ್ಲಿ ಸ್ಟ್ರೈಕ್ ವಿಭಾಗದಲ್ಲಿ ಬಿರುಸಿನ ಹೊಡೆತಗಳ ಆಟಗಾರ ದಾಸ್ ಬಿರುಸಿನ ಹೊಡೆತ ತನ್ನ ಮೂಲಕ ಸ್ಕ್ವೇರ್ ಲೆಗ್ ಭಾಗದಲ್ಲಿ ಸೇರ್ತಾ ಇದೆ ನೋಡಿದ ಪೂರ್ವಕಿರ ಮಾಡಿದ್ರು ನಾಲ್ಕು ಓಟಗಳ ಸೇರ್ಪಡೆ ಆಗ್ತಾ ಇದೆ ಬೌಂಡ್ರಿ ದಾಸ್ ತಾನವರ ಮುಖಾಂತರವಾಗಿ ಚುಮ್ಮಿದ ಮೊದಲ ಬೌಂಡ್ರಿ ದಾಸ್ ಇರುವಷ್ಟು ಕಾಲ ಎದುರಾಳಿಗಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ತಲೆ ಮೇಲೆ ವಿಚಾರ ಯಾವುದೇ ಹಂತದಲ್ಲೂ ಕೂಡ ಬೌಂಡ್ರಿ ಸಿಕ್ಸರ್ ಅನ್ನು ಸರ್ವೇ ಸಾಮಾನ್ಯವಾಗಿ ದಾಖಲಿಸಬಲ್ಲಂತ ಲಫ್ಟಿಯ ಬಿರುಸಿನ ಆಟಗಾರ ದಾಸ್ ಕಳೆದ ಪಂದ್ಯದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಹೊಡೆತಗಳು ಮಿಡ್ ವಿಕೆಟ್ ಸ್ಕೋರ್ ಲೆಗ್ ಭಾಗದಲ್ಲಿ ಸಿಕ್ಸ್ ಅನ್ನು ದಾಖಲಿಸಿ ಡೈನಾಮಿಕ್ ಡ್ಯಾಶಸ್ ತಂಡಕ್ಕೆ ಜಯವನ್ನು ಒದಗಿಸಿದ್ರು ಇವಾಗ ಅದೇ ರೀತಿಯ ಆಟವನ್ನ ಆಡುವಂತ ಅವಕಾಶವಿದೆ ಪರ್ಫಾರ್ಮೆನ್ಸ್ ಅನ್ನು ತೋರ್ಪಡಿಸಬೇಕಾಗಿದೆ ಅಂತಿಮ ಹದಿನೈದು ಎಸೆತ ಇಪ್ಪತ್ತು ಓಟಗಳ ಅವಶ್ಯಕತೆ ಇದೆ ಗಿರಿ ತಮ್ಮ ಅನುಭವದ ಎಸ್ತುಗಾರಿಕೆ ಮಾಡಬೇಕಾಗಿದೆ ಶ್ರೇಷ್ಠ ಮಟ್ಟದ ಒಂದು ಎಸ್ತುಗಾರಿಕೆಯನ್ನು ಮಾಡಬೇಕಾಗಿದೆ ವಿಕೆಟ್ ಟೇಕಿಂಗ್ ಬೌಲಿಂಗ್ ಅನ್ನು ಮಾಡುವಂತ ಎಸೆತವನ್ನು ಮಾಡಬೇಕಾಗಿದೆ ಬಹಳಷ್ಟು ಕುತೂಹಲಕಾರಿ ಪಂದ್ಯ ರೋಚಕ ಪಂದ್ಯ ರೋಮಾಂಚನ ಪಂದ್ಯ ಇಬ್ಬರ ಎಸೆತ ಚೆಂಡು ಶಫಲ್ ಆಗಿ ಹೊಡೆಯುವಂತ ಪ್ರಯತ್ನ ಮಾಡಿದ್ರು ಮಿಡ್ ವಿಕೆಟ್ ಭಾಗದಲ್ಲಿ ಸಾಕ್ತಾ ಇದೆ ಎರಡು ಪೂರೈಕೆಯನ್ನು ಮಾಡಿದ್ರು ಓಟಗಳ ಅಚ್ಚರಿಯ ಮುಖಾಂತರವಾಗಿದೆ ಒಟ್ಟು ಮೊತ್ತ ಇಪ್ಪತ್ತ ಒಂಬತ್ತಕ್ಕೆ ತಲುಪ್ತಾ ಇದೆ ಮೊತ್ತ ಇಪ್ಪತ್ತ ಒಂಬತ್ತು ಟ್ವೆಂಟಿ ನೈನ್ ಜಯಕ್ಕಾಗಿ ಹದಿನೆಂಟು ಓಟಗಳ ಅವಶ್ಯಕತೆ ಹದಿನಾಲ್ಕಕ್ಕೆ ಹದಿನೆಂಟು ಸ್ಲೋವರ್ ಚೆಂಡು ಬ್ಯಾಕ್ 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 ಸಿಕ್ಸ್ ಆರ್ ಬರ ಈ ಟೂರ್ನಮೆಂಟ್ನ ಅತಿ ದೂರದ ಸಿಕ್ಸ್ ಆರ್ ಶಾಟ್ ಕಿಲ್ ಪೂರೈಕೆ ದಾಸ್ತಾನರ ಮುಖಾಂತರವಾಗಿ ಚುಮ್ಮಿದ ಪ್ರಪ್ರಥಮ ಸಿಕ್ಸ್ ಆರ್ ಬಹಳಷ್ಟು ತವರ್ತನ ಸಿಕ್ಸ್ ಆರ್ ಕಾಣಿಸ್ತಾ ಇದ್ದಾರೆ ಆರೋಟದ ಹೆಚ್ಚುವರಿ ಆಗ್ತಾ ಇದೆ ಈ ಸಿಕ್ಸ್ ಆರ್ ಮುಖಾಂತರವಾಗಿ ಮೂವತ್ತ ಐದಕ್ಕೆ ತಲುಪ್ತಾ ಇದೆ ಲಾಸ್ಟ್ ಬಾಲ್ ಈ ಬಾಲ್ ಸಿಕ್ಸ್ ಹೊಡೆದ್ರೆ ಆಸೀನ್ ನೋಡಿದ ಐನೂರು ರೂಪಾಯಿಗಳ ಘೋಷಣೆ ಇದೆ ಯಾರ ಕ್ಯಾರ ಆಫ್ ಸ್ಟೆಮ್ ಆದ್ರೆ ಯಾರ ಕ್ಯಾರ ಸೆತ್ತ ಹೋಟೆಲ್ ಅವಕಾಶಗಳು ಬರ್ತಾ ಇಲ್ಲ ಡಾಟ್ ಬಾಲ್ ಸೇರ್ಪಡೆ ಆಗ್ತದೆ ಓವರ್ ಮುಕ್ತಾಯವಾಗ್ತಾ ಇದೆ ಮುಕ್ತಾಯ ಕಂಡ ಬಾಲ್ಗಳ ಸಂಖ್ಯೆ ನಾಲ್ಕು ತಂಡ ಮೊತ್ತ ಮೂವತ್ತೈದು ಅಂತಿಮ ಹನ್ನೆರಡು ಎಸೆತ ಹನ್ನೆರಡು ಓಟಗಳ ಅವಶ್ಯಕತೆ ಇದೆ ಒಂದು ಹಂತದಲ್ಲಿ ಮೂವತ್ತಾರು ಎಸೆತಗಳ ಮುಂದೆ ನಲವತ್ತ ಏಳು ಓಟವನ್ನು ಕಾಣಬೇಕಾಗಿತ್ತು ತಂಡ ಆ ಬಳಿಕ ಹದಿನೆಂಟು ಎಸೆತಗಳ ಮುಂದೆ ಇಪ್ಪತ್ತ ನಾಲ್ಕು ಓಟವನ್ನು ಕಾಣಬೇಕಾಗಿತ್ತು ಇವಾಗ ಹನ್ನೆರಡು ಎಸೆತ ಹನ್ನೆರಡು ಓಟಗಳ ಅವಶ್ಯಕತೆ ಇದೆ ದಾಸರ ಬರಸಡಿನ ಸಿಕ್ಸ್ ಆರ್ ಅಮೋಘವಾಗಿರ್ತಕ್ಕಂಥ ಸಿಕ್ಸ್ ಆರ್ ಬೌಂಡ್ರಿಗಳು ತಂಡದ ಮೊತ್ತವನ್ನು ಹೆಚ್ಚಿಸ್ತಾ ಇದೆ ಮನ್ಸೂರ್ ಒಂದು ಸಿಕ್ಸ್ ಅನ್ನು ದಾಖಲಿಸಿದ್ರೆ ಯಾಸಿನ್ ಅವರಿಂದ ಒಂದು ಸಾವಿರ ರೂಪಾಯಿಗಳ ಘೋಷಣೆ ಇದೆ ಹೊಸ ಬೌಲರ್ ತಂಬಿ ಎಸ್ಗಾರಿಕೆ ಭಾಗದಲ್ಲಿ
ಸಾಯಕ ಭಾಗದಲ್ಲಿ ಮನ್ಸೂರ್, ನಾಯಕ ಭಾಗದಲ್ಲಿ ದಾಸ್. ಅಂತಿಮ ಹನ್ನೆರಡು ಸತ ಹನ್ನೆರಡು ಓಟಗಳ ಅವಶ್ಯಕತೆ. ಈ ಹಂತದಲ್ಲಿ ತಂಬಿ ವಿಕೆಟ್ ಟೇಕಿಂಗ್ ಬೌಲಿಂಗ್ ಅನ್ನು ಮಾಡಬೇಕಾಗಿದೆ. ಡಾಟ್ ಬಾಲ್ ಹಸ್ತಗಾರಿಕೆಯನ್ನು ಮಾಡಬೇಕಾಗಿದೆ. ಒಂದರಿಂದ ಎರಡು ವಿಕೆಟ್ ಮತ್ತೆ ಉರುಳಿಸಬೇಕಾಗಿದೆ. ಸುಂದರತೆಯ ಚೆಂಡು ಯಾರ್ಕರ್ ಮಾದರಿ ಸಹಿತ ಓಟಗಳ ಅವಕಾಶಗಳು ಬರ್ತಾರೆ. ಡಾಟ್ ಬಾಲ್ ಸೇರ್ಪಡೆ ಆಗ್ತದೆ. ಅಂತಿಮ ಹನ್ನೊಂದಕ್ಕೆ ಹನ್ನೆರಡರ ಅವಶ್ಯಕತೆ. ಹಂತ ಹಂತವಾಗಿ ಸಮಯ ಸರಿತಾ ಇದೆ. ಪಂದ್ಯಗಳು ಕೂಡ ಬಹಳಷ್ಟು ಕುತೂಹಲಕಾರಿ ಘಟ್ಟವನ್ನು ತಲುಪ್ತಾ ಇದೆ. ಕ್ರೀಡಾ ಪ್ರೇಕ್ಷಕರು ಕೂಡ ಬಹಳಷ್ಟು ಮಂದಿ ಅಂಕಣಕ್ಕೆ ಜಮಾವಣೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಎರಡನೇ ಸೆಮಿಫೈನಲ್ ಬಹಳಷ್ಟು ಉತ್ತಮ ರೀತಿಯಾಗಿ ಸಾಗಿ ಹೋಗ್ತಾ ಇದೆ. ಚೆಂಡು ದಾಂಡುವಿನ ಕಾಲ, ಕ್ರೀಡಾ ಹಬ್ಬ, ಕ್ರಿಕೆಟ್ ಕಾಲ, ಕ್ರಿಕೆಟ್ ಹಂಗಾಮ, ಕ್ರಿಕೆಟ್ ಜಾತ್ರೆ, ಕ್ರಿಕೆಟ್ ಕಾಲರವ ಕೊನೆಯ ಹಂತದಲ್ಲಿ ಬರ್ತಾ ಇದೆ. ಟಿಸಿಸಿ ಚಾಲೆಂಜರ್ಸ್ ಟ್ರೋಫಿ ಸಪೋರ್ಟ್ ಮಾಡುವಂತ ಪ್ರಯತ್ನ. ಲಾಂಗ್ ಆಫ್ ಸಿ ಕ್ಯಾಚ್ನಲ್ಲಿ ಸಿಕ್ಸ್ ಆರಿ ಬಾರಿ ಯಾಸಿನ್ ರವರು 1000 ರೂಪಾಯಿಗಳನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಗೂಗಲ್ ಪೇ ಅನ್ನೋದಾಗಿ ತಿಳಿಸ್ತಾ ಇದ್ದಾರೆ. ಯಸ್ ಸಿಕ್ಸ್ ಆರ್ ಮುಖಾಂತರ ಹೋಗಿ ತನ್ನ ಮೊತ್ತ 41ಕ್ಕೆ ತಲುಪ್ತಾ ಇದೆ. 41 ಮತ್ತೆ ತಂಬಿ ಟು ಮನ್ಸೂರ್ ಜಯಕ್ಕಾಗಿ ಆರೋಟಗಳ ಅವಶ್ಯಕತೆ. ಅಲ್ಲಿ ಫೈನಲ್ ಪಂದ್ಯಕ್ಕೆ ಸಿದ್ಧತೆಯಲ್ಲಿರಬೇಕು ಆಟಗಾರರು, ಆಯ್ಕೆ ಆಟಗಾರರು ಎಲ್ಲರೂ ಕೂಡ ಸಿದ್ಧತೆಯಲ್ಲಿರಬೇಕು ಅನ್ನೋದಕ್ಕೆ ಕೇಳಿಕೊಳ್ತೇವೆ. ನಡುವೆ ಹುದ್ದಾರಿ ಆಘಾತವನ್ನ ಕಾಣ್ತಾ ಇದೆ. ಅಲ್ಲಿ ನಿರ್ಣಾಯಕರು ಔಟ್ ಅನ್ನುವಂತ ತೀರ್ಪನ್ನು ನೀಡಿದ್ರು. ಹುದಾರಿ ಆಘಾತವನ್ನು ಕಾಣ್ತಾ ಇದೆ. ಹೊಸ ಬ್ಯಾಟ್ಸ್ಮನ್ ಸಲ್ಮಾನ್ ಅಂಕಣಕ್ಕೆ ಆಗಮಿಸ್ತಾ ಇದ್ರೆ ಮನ್ಸೂರ್ ವಿಕೆಟ್ ಆಘಾತವಾಗ್ತಾ ಇದೆ. ಸ್ಟಂಪ್ ಔಟ್ ಮುಖಾಂತರವಾಗಿ ಜಯಿಸುವ ಹಂತಕ್ಕಾಗಿ ಜಯಕ್ಕಾಗಿ ಕೇವಲ ಆರು ಓಟಗಳ ಅವಶ್ಯಕತೆ ಇದೆ. ಅಂತಿಮ ಹಂತದವರೆಗೆ ದಾಸ್ ಇರುವಷ್ಟು ಕಾಲ ಇದರಳಿಗಳಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಬ್ರೈಸ್ಟಾರ್ ಆಟಗಾರ ಶಿರದ ಮೇಲೆ ಅಪಾಯದ ಕರಿಬಾವುಟ ಹಾರಾಟವನ್ನು ಮಾಡ್ತಾ ಇದೆ. ತನ್ನ ಮೊತ್ತ 41, ಜಯಕ್ಕಾಗಿ ಕೇವಲ ಆರು ಓಟಗಳ ಅವಶ್ಯಕತೆ. ಹೊಸ ಬ್ಯಾಟ್ಸ್ಮನ್ ಸಲ್ಮಾನ್ ತಂಬಿ ಎಸ್ ಆರಿಕೆ ಭಾಗದಲ್ಲಿದ್ದಾರೆ. ಜಯಕ್ಕಾಗಿ ಕೇವಲ ಒಂದು ಸಿಕ್ಸರ್ನ ಅವಶ್ಯಕತೆ ಇದೆ. ತಂಬಿ ಎಸ್ಗಾರಿಕೆ ಭಾಗದಲ್ಲಿದ್ದಾರೆ. ಕ್ಷೇತ್ರ ರಕ್ಷಣೆ ಬದಲಿಸುವಂತಹ ಪ್ರಯತ್ನಗಳು ಕಾಣ್ತಾ ಇದೆ. ಸಿಲ್ಲಿ ಮಿಡಾನ್ ಕಾಣ್ತಾ ಇದೆ. ಸಿಲ್ಲಿ ಮಿಡಾನ್ ಕ್ಷೇತ್ರ ರಕ್ಷಣೆಯಲ್ಲಿ ತಂಡದ ನಾಯಕರಿದ್ದಾರೆ. ಫೈವ್ ಸ್ಟಾರ್ಸ್ ನಾಯಕರು ಬಹಳಷ್ಟು ಉತ್ತಮ ನಡೀತಾ ಕೌರ್ಸ್ ಭಾಗದಲ್ಲಿ ಸಾಕ್ತಾ ಇದೆ. ಪೂರೈಕೆ ಮಾಡಿದ್ರೆ ಪ್ರಯತ್ನಗಳು ನಡೀತಾ ಇದೆ. ಕ್ಷೇತ್ರ ರಕ್ಷಣೆ ಕೈ ಕೊಡ್ತಾ ಇದೆ. ಎರಡು ಓಟಗಳ ಸೇರ್ಪಾಡು ಆಗ್ತಾ ಇದೆ. ಕ್ಷೇತ್ರ ರಕ್ಷಣೆ ಕೈ ಕೊಡ್ತಾ ಇದೆ. ನಾಲ್ಕು ಓಟಗಳ ಹೆಚ್ಚುವರಿ ಆಗ್ತಾ ಇದೆ. ಬೌಂಡರಿಗಳ ಸೇರ್ಪಡೆ ಆಗ್ತಾ ಇದೆ. ಬೌಂಡರಿ ಮುಖಾಂತರವಾಗಿ ತನ್ನ ಮೊತ್ತ 45ಕ್ಕೆ ತಲುಪ್ತಾ ಇದೆ. 45 ಜಯಕ್ಕಾಗಿ ಕೇವಲ ಎರಡು ಓಟಗಳ ಅವಶ್ಯಕತೆ ಇದೆ.
ಇವಾರಿ ಅಸ್ತಂದ ಚೆಂಡು ಮಿಡ್ ವಿಕೆಟ್ ಭಾಗದಲ್ಲಿ ಸಾಕ್ತಾ ಇದೆ ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇದೆ ಎರಡು ಓಟದ ಪೂರ್ವಕ್ಕೆ ಫೈನಲ್ ಎಂಟ್ರಿಯನ್ನ ಡೈನಾಮಿಕ್ ಡ್ಯಾಶಸ್ ಮಾಡ್ಕೊಳ್ತಾ ಇದೆ ದಾಸ್ ರೋರ್ ಅಮೋಘವಾಗಿರ್ತಕ್ಕಂಥ ಇನ್ನಿಂಗ್ಸ್ ಮನ್ಸೂರ್ ರೋರ ಬಿರುಸಿನ ಸಿಕ್ಸಾರ್ ಬಹಳಷ್ಟು ಉತ್ತಮ ರೀತಿಯ ಆಟ ಎಲ್ಲವೂ ಕೂಡ ಇಲ್ಲಿ ಡೈನಾಮಿಕ್ ಡ್ಯಾಶಸ್ ಆಟಗಾರಿಗೆ ಮುಳುವಾಗ್ತಾ ಇದೆ ಎಸ್ ಫೈನಲ್ ಎಂಟ್ರಿನ ಪಡ್ಕೊಳ್ತಾ ಇದ್ದೀನಿ ಕೊನೆಯ ಪಂದ್ಯ ಟಿಸಿಸಿ ಚಾಲೆಂಜರ್ಸ್ ನ ಕೊನೆಯ ಪಂದ್ಯ ಒಂದು ಲಕ್ಷ ರೂಪಾಯಿ ಒಂದು ಕ್ರಿಕೆಟ್ ಪಂದ್ಯದ ಕೊನೆಯ ಫೈನಲ್ ಪಂದ್ಯಕ್ಕಾಗಿ ಐಕ್ಯ ತಂಡದ ನಾಯಕರು ಮತ್ತು ಡೈನಾಮಿಕ್ ಡ್ಯಾಶಸ್ ನಾಯಕರು ಟಾಸ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿ ಅನ್ನೋದಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ.